So based on certain inputs what I have taken from my students from past many years, not one day, 2 days, I will teach you certain intraday setup for you today, and this setup you can use it, I mean, throughout your intraday career. So intraday le, the first point you need to understand is nenne work agid ivat work agala. That is the first point. Nenne work agid ivat work agala. Naale work agado gottilla, ivat work agid naale work agala. Every day is a new market, intraday traders. So ivattu nimge setup work agirodu, naale same setup fail agabodu. So what I'll take 5 minutes chart Nifty. This is a 5 minutes. This is a 5 minutes I've taken. First indicator or whatever I'll use is, I'll apply CPR. CPR King Research or whatever. King Research CPR. So you can see here. CPR with pivot levels, King Research. Banta, I'll apply this CPR. CPR with pivot levels. This is one setup, one of the, see, this is not a lagging indicator. This is like, so they know, indicator change agala. Throughout the day, it is a dead indicator. We can say, this just gives us the supports and resistance levels for the day. Ivattinge, yelli support ide, yelli resistance ide anta kandidibodu. CPR is one simple indicator. CPR with pivot levels. So I'll take this. So today, see this CPR, can you see this one? So this is, the three lines are CPR. This is R1, this is S1, S2, S3. This is R1, R2, R3. See, how did we get R1, R2, R3, S1, S2, S3? There are a set of formulas. A formulas are important. CPR formulas are important. How did you get CPR? It's a formula. Previous, see, how did you get CPR formulas? How did you get CPR? First of all, yesterday high, low, close. Yesterday high, low, close. Divided by 3 madre nimge CPR barat. Sido pivot andre nenne high, low, close divided by 3 madre idu barutte. Bottom CPR, top CPR, R1, R2, R3 eng calculate madidro, S1, S2, S3 eng calculate madidro, first support eng calculate madidro, first resistance eng calculate madidro, second resistance eng calculate madidro. It's a formula. ಈ ಫಾರ್ಮುಲಾ ನೀವು ಕ್ಯಾನ್ ಜಸ್ಟ್ ಈ ಫಾರ್ಮುಲಾ ಬೇಕಾದ್ರೆ ಜಸ್ಟ್ ಫೋಟೋ ಇಟ್ಕೊಳ್ಳಿ. ಸೊ ದಿಸ್ ಇಸ್ ಅ ಫಾರ್ಮುಲಾ ಫಾರ್ R1, R2, R3, S1, S2, S3. ದಿಸ್ ಇ ಫಾರ್ಮುಲಾ ಮೇಲೆ ಎಕ್ಸೆಲ್ನು ಸಹ ಕ್ರಿಯೇಟ್ ಮಾಡ್ಕೋತಾರೆ. ಆ್ಯಂಡ್ ದಿಸ್ ಇಸ್ ಅ ಫಾರ್ಮುಲಾ ಫಾರ್ CPR. ಸೊ ನಾವು ವಿ ಹ್ಯಾವ್ ನಥಿಂಗ್ ಟು ಡೂ ವಿತ್ ದಿಸ್ ಫಾರ್ಮುಲಾಸ್ ಬಿಕಾಸ್ ಎವ್ರಿಥಿಂಗ್ ವಿ ಆರ್ ಗೆಟಿಂಗ್ ರೆಡಿಮೇಡ್. ನಮಗೆ ರೆಡಿಮೇಡ್ ಆಗಿ CPR ಲೈವ್ ಆಗಿ ಸಿಗ್ತಾ ಇದೆ. ಸೊ ನಾವು ವಿಲ್ ಗೋ ಟು CPR. ಸೊ ದಿಸ್ ಇಸ್ CPR. ಸೊ ಇದರಲ್ಲಿ ವಾಟ್ ಐ ಕ್ಯಾನ್ ಡೂ ಫಾರ್ ಅವರ್ ಅಂಡರ್ಸ್ಟ್ಯಾಂಡಿಂಗ್ ಬೆಟರ್, ಐ ವಿಲ್ ಚೇಂಜ್ ಸರ್ಟನ್ ಥಿಂಗ್ಸ್ ಇಯರ್. ಈ CPR ಹೋಗಿ ಏನು ಮಾಡ್ತೀನಿ, ಈ PPCRCS ಇದೆಯಾ, PPCRCS ಮೀನ್ಸ್ ದಿಸ್ ಈಸ್ ಟೋಟಲ್ CPR. CPR ಅಂದರೆ ಮೂರು ಲೈನ್, ಸೆಂಟ್ರಲ್ ಪೈವೋಟ್ ರೇಂಜ್. ಆ ಸೆಂಟ್ರಲ್ ಪೈವೋಟ್ ರೇಂಜ್ ಅಂದರೆ ಮೂರು ಗೆರೆಗಳು. ಆ ಮೂರು ಗೆರೆಗಳನ್ನ ಕೇಳಿ ನಾವು ಒಂದು ಹೆಸರು ಕರಿತೀವಿ, ಸೆಂಟ್ರಲ್ ಪೈವೋಟ್ ರೇಂಜ್. ದಟ್ ಆ ಮೂರು ಗೆರೆಗಳು ತುಂಬ ಇಂಪಾರ್ಟೆಂಟ್ ಝೋನ್ ಆಗಿ ಆ್ಯಕ್ಟ್ ಮಾಡುತ್ತೆ. ಇಫ್ ಮಾರ್ಕೆಟ್ ಈಸ್ ನಿಯರ್ CPR, ದ CPR ಲೈನ್ ಈಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಲೈನ್, ವೇರ್ ದಟ್ ವಿಲ್ ಆ್ಯಕ್ಟ್ ಲೈಕ್ ಅ ಸಪೋರ್ಟ್ ಆರ್ ರೆಸಿಸ್ಟೆನ್ಸ್, ಆರ್ ದಟ್ ಈಸ್ ಅ ಸೆಂಟಿಮೆಂಟಲ್ ಲೈನ್. ಇಫ್ ಮಾರ್ಕೆಟ್ ಈಸ್ ಟ್ರೇಡಿಂಗ್ ಅಬೌವ್ CPR, ಮಾರ್ಕೆಟ್ ಈಸ್ ಬುಲಿಷ್. ಇಫ್ ಮಾರ್ಕೆಟ್ ಈಸ್ ಟ್ರೇಡಿಂಗ್ ಬಿಲೋ CPR, ಮಾರ್ಕೆಟ್ ಈಸ್ ಬೇರಿಶ್. ಸೊ ಇಲ್ಲಿ ನಾನು PPCRCS ಏನು ಮಾಡ್ತೀನಿ, ಐ ವಿಲ್ ಮೇಕ್ ಇಟ್ ಎವ್ರಿಥಿಂಗ್ ಬ್ಲ್ಯಾಕ್ ಫಾರ್ ಅವರ್ ಅಂಡರ್ಸ್ಟ್ಯಾಂಡಿಂಗ್ ಬೆಟರ್. ಯು ಕ್ಯಾನ್ ಡೂ ದ ಸೇಮ್ ಸೆಟ್ಟಿಂಗ್. ಸೊ PPCRCS, ಐ ವಿಲ್ ಗೋ ಟು ದ ಸೆಟ್ಟಿಂಗ್ಸ್ ಆಫ್ CPR. ಕಿಂಗ್ ರಿಸರ್ಚ್, ಕಿಂಗ್ ರಿಸರ್ಚ್. ಸೊ KGS ಅಂತಲೂ ಇದೆ, ಅದು ಯು ಕ್ಯಾನ್ ಯೂಸ್ ವಾಟ್ ಎವರ್ CPR ಯು ವಾಂಟ್, ಬಟ್ ಐ ವಿಲ್ ಯೂಸ್ ದ ಸಿಂಪಲ್ ಒನ್. ಸೊ ಇಲ್ಲಿ ಐ ವಿಲ್ ಗೋ ಟು ದ ಸೆಟ್ಟಿಂಗ್ಸ್ ಆಫ್ CPR, ಐ ವಿಲ್ ಗೋ ಟು ದ ಸೆಟ್ಟಿಂಗ್ಸ್ ಆಫ್ CPR ಆ್ಯಂಡ್ ಮೇಕ್ ಇಟ್ ಎವ್ರಿಥಿಂಗ್ ಬ್ಲ್ಯಾಕ್. ಯಾವ್ದನ್ನ, PPCR ಆ್ಯಂಡ್ CS. CS ಮೀನ್ಸ್ ಸೆಂಟ್ರಲ್ CPR ಸಪೋರ್ಟ್, ಆ್ಯಂಡ್ CR ಮೀನ್ಸ್ ಸೆಂಟ್ರಲ್ ವಾಟ್ ಎವರ್ CPR ರೆಸಿಸ್ಟೆನ್ಸ್. ಅಂದರೆ ಮೂರು ಲೈನ್ ಇದೆಯಲ್ಲ,
ಈ ಪಿ ಪಿ ಅನ್ನೋದು ಮಿಡ್ಲ್ ಲೈನ್, ಸಿ ಆರ್ ಅನ್ನೋದು ಟಾಪ್ ಲೈನ್, ಸಿ ಎಸ್ ಅನ್ನೋದು ಬಾಟಮ್ ಲೈನ್. ಈ ಮೂರು ಲೈನ್ಗಳು ಸೇರಿ ಏನಾಗುತ್ತೆ? ಸಿ ಪಿ ಆರ್ ಆಗುತ್ತೆ. ಈ ಮೂರು ಲೈನ್ಗಳು ಸೇರಿ ಸಿ ಪಿ ಆರ್ ಆಗುತ್ತೆ. ಸೊ ಇಲ್ಲಿ ಆ ಥಿಕ್ನೆಸ್ನ ಬೇಕಾದ್ರೂ ನೀವು ಇನ್ಕ್ರೀಸ್ ಮಾಡ್ಕೋಬೋದು. ಹೌ ಟು ಇನ್ಕ್ರೀಸ್ ದ ಥಿಕ್ನೆಸ್? ಇಟ್ಸ್ ಎವ್ರಿಥಿಂಗ್ ಇನ್ ಯುವರ್ ಹ್ಯಾಂಡ್ಸ್. ಯು ಕ್ಯಾನ್ ಇನ್ಕ್ರೀಸ್ ದ ಥಿಕ್ನೆಸ್, ಯು ಕ್ಯಾನ್ ಇನ್ಕ್ರೀಸ್ ದ ಥಿಕ್ನೆಸ್ ಹೌ ಎವರ್ ಯು ವಾಂಟ್. ಅಲ್ಲಿ ಇನ್ಕ್ರೀಸ್ ದ ಥಿಕ್ನೆಸ್ ಆಲ್ಸೋ. ಸೊ ಇದು ಸಿ ಪಿ ಪಿ ಸಿ ಆರ್ ಸಿ ಎಸ್. ಸೊ ನಾವು ದಿಸ್ ಇಸ್ ಸಿ ಪಿ ಆರ್ ಈಸ್ ವೆರಿ ಕ್ಲಿಯರ್. ತುಂಬ ನೀಟಾಗಿ ಅರ್ಥ ಆಗ್ತಿದ್ದಿಲ್ಲ ಸಿ ಪಿ ಆರ್ ಅವಾಗ. ಇವತ್ತೇನಾಯ್ತು ಮಾರ್ಕೆಟ್ ಓಪನ್ಡ್ ನಿಯರ್ ಎಸ್ ಟು. ದಿಸ್ ಈಸ್ ಎಸ್ ಒನ್, ದಿಸ್ ಈಸ್ ಎಸ್ ಟು. ಸೊ ವಾಟ್ ಐ ಕ್ಯಾನ್ ಡೂ, ಎಸ್ ಒನ್ ಎಸ್ ಟೂನ ಐ ಕ್ಯಾನ್ ಚೇಂಜ್ ದ ಕಲರ್, ವಾಟ್ ಎವರ್ ಕಲರ್ ಯು ವಾಂಟ್. ಸೊ ಇದು ಒಂದು ಸತಿ ಸೇವ್ ಮಾಡಿಬಿಟ್ರೆ ಹಂಗೆ ಇರುತ್ತೆ. ಸಿ ಎಸ್ ಒನ್ಗೆ ನಾನು ಏನು ಮಾಡ್ತೀನಿ ಕಲರ್ನ, ಲೆಟ್ಸ್ ಐ ಆಲ್ ಮೇಕ್ ಇಟ್ ಆಸ್ ಡಾರ್ಕ್ ಗ್ರೀನ್ ಎಸ್ ಒನ್, ಆ್ಯಂಡ್ ಎಸ್ ಟು ಅಗೇನ್ ಡಾರ್ಕ್ ಗ್ರೀನ್, ಆ್ಯಂಡ್ ಎಸ್ ತ್ರೀ ಅಗೇನ್ ಡಾರ್ಕ್ ಗ್ರೀನ್. ಸೊ ಎಸ್ ಒನ್ ಎಸ್ ಟೂ ಎಸ್ ತ್ರೀ ಅಲ್ ಮೇಕ್ ಇಟ್ ಆಸ್ ಗ್ರೀನ್ ಕಲರ್. ಸೊ ಥಿಕ್ನೆಸ್ಸು ಸಹ ಇನ್ಕ್ರೀಸ್ ಮಾಡ್ಕೋತೀನಿ, ಥಿಕ್ನೆಸ್ಸು ಇನ್ಕ್ರೀಸ್ ಮಾಡ್ಕೋಬೋದು, ಅದೆಲ್ಲ ನಿಮ್ಮ ಕೈಲೇ ಇರುತ್ತೆ. ಎಸ್ ಒನ್ ಎಸ್ ಟು ಎಸ್ ತ್ರೀ ಅಲ್ ಮೇಕ್ ಇಟ್ ಗ್ರೀನ್ ಕಲರ್. ಆರ್ ಒನ್ ಆರ್ ಟು ಆರ್ ತ್ರೀ ಅಲ್ ಮೇಕ್ ಇಟ್ ಆಸ್ ರೆಡ್ ಕಲರ್, ಬಿಕಾಸ್ ರೆಡ್ ಮೀನ್ಸ್ ರೆಸಿಸ್ಟೆನ್ಸ್, ರೈಟ್? ಆರ್ ಒನ್ ಆರ್ ಟು ಆರ್ ತ್ರೀ ಕಲರ್ಗಳನ್ನ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ, ಅದು ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಆರ್ ಒನ್ ಆರ್ ಟು ಆರ್ ತ್ರೀ ರೆಡ್ ಮಾಡ್ಕೊಳ್ಳಿ, ಎಸ್ ಒನ್ ಎಸ್ ಟು ಎಸ್ ತ್ರೀ ಗ್ರೀನ್ ಮಾಡ್ಕೊಳ್ಳಿ. ಸಿ ಎಸ್ ಒನ್ ಈ ಡಾಟೆಡ್ ಲೈನ್ಸು ಸಹ ನೀವು ಸ್ಟ್ರೈಟ್ ಲೈನ್ ಮಾಡ್ಕೋಬೋದು, ದಟ್ ಈಸ್ ಇನ್ ಯುವರ್ ಹ್ಯಾಂಡ್. ಅಗೇನ್ ಹೌ ಟು ಮೇಕ್ ಇಟ್ ಅ ಸ್ಟ್ರೈಟ್ ಲೈನ್, ಸಿ ಯುವರ್ ಯು ಕ್ಯಾನ್ ಸಿ ದಿಸ್ ಡಾಟೆಡ್ ಲೈನ್ಸ್ ಇದೆಯಲ್ಲ, ಅದನ್ನು ಸ್ಟ್ರೈಟ್ ಲೈನ್ ಮಾಡ್ಕೊಂಡ್ರೆ ಅಗೇನ್ ಇಟ್ ವಿಲ್ ಲುಕ್ ಲೈಕ್ ಅ ಸ್ಟ್ರೈಟ್ ಲೈನ್. ಎಸ್ ಒನ್ ಎಸ್ ಟು ಎಸ್ ತ್ರೀ, ಸಿ ದಿಸ್ ಈಸ್ ಎಸ್ ಒನ್ ಎಸ್ ಟು ಎಸ್ ತ್ರೀ ಎಲ್ಲಿದೆ? ಐ ಥಿಂಕ್ ರಿಮೂವ್ ಮಾಡ್ಬಿಟ್ನಾ. ಓಕೆ ಸಾರಿ. ಸೊ ಇಲ್ಲಿ ನಾವು ಇಟ್ ವೆಲ್ಕಮ್. ಹಾಂ, ಎಸ್ ಒನ್ ಎಸ್ ಟು ಎಸ್ ತ್ರೀ. ಸೊ ಇವತ್ತು ಮಾರ್ಕೆಟ್ ಏನಾಯಿತು, ಎಕ್ಸಾಕ್ಟ್ಲಿ ಸಿ ಪಿ ಆರ್ ಝೋನ್ಗೋಯ್ತು, ಆ್ಯಂಡ್ ಸಿ ಪಿ ಆರ್ ಝೋನ್ ಹತ್ರ ಕನ್ಸಲ್ಟೇಷನ್ ಆಯಿತು. ಸಿ ಕನ್ಸಲ್ಟೇಷನ್ ಆಯಿತಾ ಇಲ್ಲಿ ಸಮ್ವೇರ್ ಇನ್ ದಿಸ್ ಝೋನ್? ಕನ್ಸಲ್ಟೇಷನ್ ಆಯಿತು, ಮತ್ತೆ ಇಲ್ಲಿ ಬ್ರೇಕ್ ಆಯಿತು, ಎಸ್ ಒನ್ ಹತ್ರ ಆಲ್ಮೋಸ್ಟ್ ಬಂದಿದೆ. ಸೊ ಇದನ್ನು ನಾವು ಹೌ ಟು ಯೂಸ್ ಡೈರೆಕ್ಷನಲ್ ಸೆಲ್ಲಿಂಗ್. ಸೊ ಹೌ ಟು ಯೂಸ್ ಸಿ ಪಿ ಆರ್ ಆ್ಯಂಡ್ ಡೈರೆಕ್ಷನಲ್ ಸೆಲ್ಲಿಂಗ್. ಸೊ ಸಿ ಪಿ ಆರ್ ರೂಲ್ಸ್ ಸ್ವಲ್ಪ ಬರ್ಕೊಂಬಿಡೋಣ. ಲೆಟಸ್ ರೂಲ್ಸ್ ಆಫ್ ಸಿ ಪಿ ಆರ್. ರೂಲ್ಸ್ ಆಫ್ ಸಿ ಪಿ ಆರ್ ರೂಲ್ ನಂಬರ್ ಒನ್, ಅಬೋವ್ ಅಬೋವ್ ಸಿ ಪಿ ಆರ್ ಬುಲ್ಲಿಶ್, ವಿ ಕ್ಯಾನ್ ಲುಕ್ ಫಾರ್ ಬುಲ್ಲಿಶ್ ಟ್ರೇಡ್. ಬಿಲೋ ಸಿ ಪಿ ಆರ್ ಬಿಲೋ ಸಿ ಪಿ ಆರ್ ಲುಕ್ ಫಾರ್ ಬೇರಿಶ್ ಟ್ರೇಡ್. ಬಿಲೋ ಸಿ ಪಿ ಆರ್ಗಿಂತ ಕೆಳಗಡೆ ಇದ್ದರೆ ಮಾರ್ಕೆಟ್ ಬೇರಿಶ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಮೀನಿಂಗ್. ನೆಕ್ಸ್ಟ್ ರೂಲ್ ನಂಬರ್ ಟು, ಇಫ್ ಟುಡೇ ಸಿ ಪಿ ಆರ್ ಈಸ್ ಅಬೋ ಎಸ್ಟಡೇ ಸಿ ಪಿ ಆರ್ ದೆನ್ ಮಾರ್ಕೆಟ್ ಈಸ್ ಬುಲಿಶ್. ಸಿ ಇವತ್ತಿನ ಸಿ ಪಿ ಆರು ನಿನ್ನೆ ಸಿ ಪಿ ಆರ್ಗಿಂತ ಮೇಲೆ ಇದ್ದರೆ ಮಾರ್ಕೆಟ್ ಈಸ್ ಬುಲಿಶ್. ಇಫ್ ಟುಡೇ ಸಿ ಪಿ ಆರ್ ಈಸ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್ ದೆನ್ ಮಾರ್ಕೆಟ್ ಮೇ ಟೆಂಡ್ ಟು ಚೇಂಜ್ ಆಸ್ ಬೇರಿಶ್. ಅಂದರೆ ಇದು ಪ್ರಾಬಬಿಲಿಟಿ, ಐ ಆಮ್ ನಾಟ್ ಟೆಲಿಂಗ್ ಹಿಂಗೆ ಇದ್ದರೆ ಹಂಗೆ ಮೇಲಕ್ಕೋಗುತ್ತೆ ಅಂತ ಹೇಳ್ತಾ ಇಲ್ಲ. ಐ ಆಮ್ ಜಸ್ಟ್ ಟೆಲಿಂಗ್ ಈ ಥರ ಇದ್ದರೆ ಪ್ರಾಬಬಿಲಿಟಿ ಈಸ್ ವೆರಿ ಹೈ ಮಾರ್ಕೆಟ್ ವಿಲ್ ಗೋ. ಸೊ ನೆಕ್ಸ್ಟ್ ರೂಲ್ ನಂಬರ್ ಟು, ಇಫ್ ಟುಡೇ ಸಿ ಪಿ ಆರ್ ಈಸ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್ ದೆನ್ ಮಾರ್ಕೆಟ್ ಈಸ್ ಬೇರಿಶ್. ಅಂದರೆ ಬೀಳೋ ಸಾಧ್ಯತೆಗಳಿದ್ದಾವೆ, ಮಾರ್ಕೆಟು ಬೀಳೋ ಸಾಧ್ಯತೆಗಳಿದ್ದಾವೆ ಅಂತ ಮೀನಿಂಗ್. ಸೊ ನೋಡೋಣ ಇದನ್ನು. ನಿನ್ನೆ ಸಿ ಪಿ ಆರ್ಗಿಂತ ಮಾರ್ಕೆಟ್ ಬುಲಿಶೇ ಇತ್ತು. ನಿನ್ನೆ ಸಿ ಪಿ ಆರ್ಗಿಂತ ಇವತ್ತು ಮಾರ್ಕೆಟ್ ಸಿ ಪಿ ಆರು ಮೇಲೆ ಇತ್ತ ಕೆಳಗಡೆ ಇತ್ತ? ಮೇಲೆ ಇತ್ತು. ಅಂದರೆ ಇವತ್ತು ಚಾನ್ಸಸ್ಸು ಮೇಲೆ ಹೋಗೋ ಚಾನ್ಸಸ್ ಇದೆ. ಅದು ಹೋಗುತ್ತೆ ಇಲ್ವೋ ಗೊತ್ತಿಲ್ಲ, ಚಾನ್ಸಸ್ ಅಂತೂ ಇದೆ. ಸೊ ದಿಸ್ ಈಸ್ ಅ ರೂಲ್ ನಂಬರ್ ಟು. ಸೊ ರೂಲ್ ನಂಬರ್ ತ್ರೀ, ವೆರಿ ಇಂಪಾರ್ಟೆಂಟ್ ರೂಲ್. ಇಫ್ ಟುಡೇ ಸಿ ಪಿ ಆರ್ ಈಸ್ ನ್ಯಾರೋ, ನ್ಯಾರೋ ನ್ಯಾರೋ ಅಂದ್ರೆ ಏನು? ನ್ಯಾರೋ ಸಿ ಪಿ ಆರ್ ಅಂದರೆ ಮೂರು ಲೈನ್ಗಳು ತುಂಬ ಹತ್ತಿರ ಇದೆ. ಇಫ್ ಟುಡೇ ಸಿ ಪಿ ಆರ್ ಈಸ್ ನ್ಯಾರೋ
देन बिग मोमेंटम बिग सुनामी बरो चांसस इरुत्ते इवत्तु नारो सीपीआर दिस बिग मूमेंट आगो साध्यतेगळिदावे आगुत्ते अंत हेळ्ता इल्ल नारो सीपीआर दिस बिग मूमेंट आगो चांसस इदे वाइड सीपीआर आर ब्रॉड सीपीआर मार्केट एनरो तुम्बा सीपीआर लाइन गळु तुम्बा दूर दूर इद्रे मार्केट साइड वेस होगो चांसस तुम्बा इदे इफ द सीपीआर इज ब्रॉडर मार्केट विल डू साइड वेस इदु रूल नंबर थ्री आगुत्ते सो नैरो सीपीआर इद्रे बिग मोमेंटम ब्रॉड सीपीआर इद्रे साइड वेस ಇನ್ನ ತುಂಬ ಇದೆ ವರ್ಜಿನ್ ಸಿಪಿಆರ್ ಅಂತೆ ಸಿ ವರ್ಜಿನ್ ಸಿಪಿಆರ್ ಅಂದರೆ ಯಾವ ದಿವಸ ಮಾರ್ಕೆಟು ಸಿಪಿಆರ್ನೇ ಟಚ್ ಮಾಡಲ್ಲ ಅದು ವರ್ಜಿನ್ ಸಿಪಿಆರ್ ಸೊ ಅದನ್ನು ಬೇಕಾದ್ರೆ ಬರ್ಕೊಂಬಿಡಿ ವರ್ಜಿನ್ ಸಿಪಿಆರ್ ಇದು ಬರ್ಕೊಳ್ಳಿ ಫಸ್ಟ್ ಮೂರು ಪಾಯಿಂಟ್ಸ್ ಬರ್ಕೊಳ್ಳಿ ನೀಟಾಗಿ ಅಬೋವ್ ಸಿಪಿಆರ್ ಮಾರ್ಕೆಟ್ ಈಸ್ ಬುಲಿಷ್ ಬಿಲೋ ಸಿಪಿಆರ್ ಮಾರ್ಕೆಟ್ ಈಸ್ ಬೇರಿಷ್ ಇಫ್ ಟುಡೇ ಸಿಪಿಆರ್ ಈಸ್ ಅಬೋವ್ ಎಸ್ಟರ್ಡೇ ಸಿಪಿಆರ್ ಮಾರ್ಕೆಟ್ ಈಸ್ ಬುಲಿಷ್ ಇಫ್ ಟುಡೇ ಸಿಪಿಆರ್ ಈಸ್ ಬಿಲೋ ಎಸ್ಟರ್ಡೇ ಸಿಪಿಆರ್ ಮಾರ್ಕೆಟ್ ಈಸ್ ಬೇರಿಷ್ narrow cpr big tsunami so, I mean wide cpr sideways now the question is sir can we scan narrow cpr stocks yes that also we can narrow cpr stocks na neevu naale yavdu narrow cpr ide anta ivat sanjane neevu scan madabodu trade only narrow cpr stocks trade only narrow cpr stocks don't trade in wide cpr stocks So how to scan we'll discuss. So virgin CPR day andre yenandre virgin CPR day andre Market is not touching CPR line at all. Market is not touching CPR line. Adu virgin CPR. So next day enagutte, next day enagutte, indin this is CPR o big support or resistance tarak madut. A reversal point tarak madut. Virgin CPR will act like a reversal. Reversal will act like a reversal point or strong support or resistance strong support or resistance tara act madutha virgin cpr see virgin cpr andre eno market cpr line na touch e madilla aa disanu barutte बट अब नेक्स्ट दिवस तुम इंपैक्ट सो नोड़ इशु रूल साकु तुम रूल सो सी पी आर्गे ई थिंक यू मे बी नोयिंग सर्टेन नेम्स इन इंडिया गोमति शंकर अंतर सो इज नोन फॉर ओनली सी पी आर इट ट्रेड्स ओनली बेस्ड ऑन सी पी आर एंड ई टी प्रोफेशन क्विट ओनली सी पी आर मेले ट्रेड मातर एंड मेनी पीपल हैज टेकन हिज कोर्स एंड ಸಿ ಮೇನ್ಲಿ ಸಿ ಪಿ ಆರ್ ಬರೀ ಸಿ ಪಿ ಆರ್ ತಿಳ್ಕೊಂಬಿಟ್ರೆ ಟ್ರೇಡು ನೇಕೆಡ್ ಮಾಡಿದ್ರೆ ಗಾನ್ ಕೇಸ್ ಅಗೇನ್ ಸ್ಟಾಪ್ ಲಾಸ್ ಇಲ್ಲ ಇಲ್ಲ ಸಿ ನೀವು ಟ್ರೇಡ್ ತೊಗೊಳೋದು ಹೇಳ್ಕೊಡ್ತೀನಿ ಜಸ್ಟ್ ಸಿ ಪಿ ಆರ್ ಕಾನ್ಸೆಪ್ಟ್ಸ್ ಅಷ್ಟೆ ಸ್ಟಾಪ್ ಲಾಸು ಎಂಟ್ರಿ ಎಲ್ಲ ವಿಲ್ ಡಿಸ್ಕಸ್ ಸಿಕ್ಸ್ ಪಾಯಿಂಟ್ಸ್ ಬರ್ಕೊಂಡ್ರಾ ನಾವು ವಿಲ್ ಗೋ ಟು ದ ಸಿ ಪಿ ಆರ್ ಸಿ ಯಾವತ್ತಾದರೂ ವರ್ಜಿನ್ ಸಿ ಪಿ ಆರ್ ಆಗಿದೆಯಾ ನೆನ್ನೆ ನೆನ್ನೆ ಸೊ ನೆನ್ನೆ ಇದು ವರ್ಜಿನ್ ಸಿ ಪಿ ಆರಾ Yesterday it was a virgin CPR, right? Today exactly near that virgin CPR zone, market took the reversal. Artha aita? So nenne virgin CPR a market nenne CPR a touch madilla, but today that point will act like a strong reversal point, and it acted like a reversal point. See the power of virgin CPR. So al reversal thondu market sikavata melukoyta. And CPR is a very important zone. Al cross madak aglilva CPR na break madta matte market bitta. So now along with this one, usually what my students do, they just follow price action.
ಆ್ಯಂಡ್ ಇನ್ ಪ್ರೈಸ್ ಆ್ಯಕ್ಷನ್ ದೇ ಜಸ್ಟ್ ಫಾಲೋ ಸೊ ಏನು ಫಾಲೋ ಮಾಡ್ತಾರೆ ಅಂತ ನೋಡ್ಕೊಂಬ ಪ್ರೈಸ್ ಆ್ಯಕ್ಷನಲ್ಲಿ ಸರ್ಟನ್ ರೂಲ್ಸ್ ಅದನ್ನು ಬರ್ಕೊಂಬ ಪ್ರೈಸ್ ಆ್ಯಕ್ಷನಲ್ಲಿ ಏನೇನು ಫಾಲೋ ಮಾಡ್ಬೇಕು ಏನೇನೋ ಫಾಲೋ ಮಾಡೋದು ಬೇಡ ಬರೀ ಸರ್ಟನ್ ಥಿಂಗ್ಸ್ ಮಾತ್ರ ಫಾಲೋ ಮಾಡೋಣ ಪ್ರೈಸ್ ಆ್ಯಕ್ಷನಲ್ಲಿ ನಮ್ಮ ಸ್ಟೂಡೆಂಟ್ಸ್ ಫಾಲೋ ಮಾಡೋದು ಮಾರ್ಕೆಟ್ ಏನಾದರೂ ಈ ಥರ ನಿಧಾನಕ್ಕೆ ಹಿಂಗೆ ಹೋಗಿ ಮತ್ತೆ ಹಿಂಗೆ ಬಿದ್ದು ಮತ್ತೆ ಹಿಂಗೆ ಹೋಗಿದ್ರೆ ಇದೇನಾಗುತ್ತೆ ಯಾವ ಪ್ಯಾಟ್ರನ್ ಇದು ಎಂ ಪ್ಯಾಟ್ರನ್ ಎಂ ಪ್ಯಾಟ್ರನ್ಗೆ ಬಂದರೆ ಮಾತ್ರನೇ ಟ್ರೇಡ್ ತೊಗೊಂತಾರೆ ಎಲ್ಸ್ ದೇ ವಿಲ್ ನೆವರ್ ಟೇಕ್ ದ ಟ್ರೇಡ್ ಸಿ ಫಸ್ಟ್ ಮಾರ್ಕೆಟಿಂಗ್ ಮೇಲಕ್ಕೆ ಹೋಗುತ್ತೆ ಇಲ್ಲೇ ಅವ್ರು ಪುಟ್ ಅಬೋ ಸಿ ಪಿ ಆರ್ ಮಾರ್ಕೆಟ್ ಈಸ್ ಬುಲಿಶ್ ಬಿಲೋ ಸಿ ಪಿ ಆರ್ ಮಾರ್ಕೆಟ್ ಈಸ್ ಬೇರಿಶ್ ಇಫ್ ಟುಡೇ ಸಿ ಪಿ ಆರ್ ಈಸ್ ಅಬೋ ಎಸ್ಟರ್ಡೇ ಸಿ ಪಿ ಆರ್ ಮಾರ್ಕೆಟ್ ಈಸ್ ಬುಲಿಶ್ ಇಫ್ ಟುಡೇ ಸಿ ಪಿ ಆರ್ ಈಸ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್ ಮಾರ್ಕೆಟ್ ಈಸ್ ಬೇರಿಶ್ ನ್ಯಾರೋ ಸಿ ಪಿ ಆರ್ ಬಿಗ್ ಸುನಾಮಿ ಐ ಮೀನ್ ವೈಡ್ ಸಿ ಪಿ ಆರ್ ಸೈಡ್ ವೇಸ್ ನಾವು ದ ಕ್ವಶನ್ ಈಸ್ ಸರ್ ಕ್ಯಾನ್ ವಿ ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಎಸ್ ದಟ್ ಆಲ್ಸೋ ವಿ ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ನ ನೀವು ನಾಳೆ ಯಾವುದು ನ್ಯಾರೋ ಸಿ ಪಿ ಆರ್ ಇದೆ ಅಂತ ಇವತ್ತು ಸಂಜೆನೇ ನೀವು ಸ್ಕ್ಯಾನ್ ಮಾಡ್ಬೋದು ಟ್ರೇಡ್ ಓನ್ಲಿ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಟ್ರೇಡ್ ಓನ್ಲಿ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಡೋಂಟ್ ಟ್ರೇಡ್ ಇನ್ ವೈಡ್ ಸಿ ಪಿ ಆರ್ ಸ್ಟಾಕ್ಸ್ ಸೌ ಟು ಸ್ಕ್ಯಾನ್ ವಿಲ್ ಡಿಸ್ಕಸ್ ಸೊ ವರ್ಜಿನ್ ಸಿ ಪಿ ಆರ್ ಡೇ ಅಂದರೆ ಏನಂದರೆ ವರ್ಜಿನ್ ಸಿ ಪಿ ಆರ್ ಡೇ ಅಂದರೆ ಮಾರ್ಕೆಟ್ ಈಸ್ ನಾಟ್ ಟಚಿಂಗ್ ಸಿ ಪಿ ಆರ್ ಲೈನ್ ಅಟ್ ಆಲ್ ಮಾರ್ಕೆಟ್ ಈಸ್ ನಾಟ್ ಟಚಿಂಗ್ ಸಿ ಪಿ ಆರ್ ಲೈನ್ ಅದು ವರ್ಜಿನ್ ಸಿ ಪಿ ಆರ್ ಸೊ ನೆಕ್ಸ್ಟ್ ಡೇ ಏನಾಗುತ್ತೆ ನೆಕ್ಸ್ಟ್ ಡೇ ಏನಾಗುತ್ತೆ ಹಿಂದಿನ ದಿವಸ ಸಿ ಪಿ ಆರು ಬಿಗ್ ಸಪೋರ್ಟ್ ಆರ್ ರೆಸಿಸ್ಟೆನ್ಸ್ ಥರ ಆ್ಯಕ್ಟ್ ಮಾಡುತ್ತೆ ಆ ರಿವರ್ಸಲ್ ಪಾಯಿಂಟ್ ಥರ ಆ್ಯಕ್ಟ್ ಮಾಡುತ್ತೆ ವರ್ಜಿನ್ ಸಿ ಪಿ ಆರ್ ವಿಲ್ ಆ್ಯಕ್ಟ್ ಲೈಕ್ ಎ ರಿವರ್ಸಲ್ ರಿವರ್ಸಲ್ ವಿಲ್ ಆ್ಯಕ್ಟ್ ಲೈಕ್ ಅ ರಿವರ್ಸಲ್ ಪಾಯಿಂಟ್ ಆರ್ ಸ್ಟ್ರಾಂಗ್ ಸಪೋರ್ಟ್ ಆರ್ ರೆಸಿಸ್ಟೆನ್ಸ್ ಸ್ಟ್ರಾಂಗ್ ಸಪೋರ್ಟ್ ಆರ್ ರೆಸಿಸ್ಟೆನ್ಸ್ ಥರ ಆ್ಯಕ್ಟ್ ಮಾಡುತ್ತೆ ವರ್ಜಿನ್ ಸಿ ಪಿ ಆರ್ ಸಿ ವರ್ಜಿನ್ ಸಿ ಪಿ ಆರ್ ಅಂದ್ರೆ ಏನು ಮಾರ್ಕೆಟ್ಟು ಸಿ ಪಿ ಆರ್ ಲೈನ ಟಚ್ಚೇ ಮಾಡಿಲ್ಲ ಆ ದಿವಸನೂ ಬರುತ್ತೆ ಬಟ್ ಅದು ನೆಕ್ಸ್ಟ್ ದಿವಸ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಸೊ ನೋಡೋಣ ಇಷ್ಟು ರೂಲ್ಸ್ ಸಾಕು ತುಂಬ ರೂಲ್ಸ್ ಇದ್ದಾವೆ ಸೊ ಸಿ ಪಿ ಆರ್ಗೆ ಐ ಥಿಂಕ್ ಯು ಮೇ ಬಿ ನೋಯಿಂಗ್ ಸರ್ಟನ್ ನೇಮ್ಸ್ ಇನ್ ಇಂಡಿಯಾ ಗೋಮತಿ ಶಂಕರ್ ಅಂತ ಇದ್ದಾರೆ ಸೊ ಈಸ್ ನೋನ್ ಫಾರ್ ಓನ್ಲಿ ಸಿ ಪಿ ಆರ್ ಇಟ್ ಟ್ರೇಡ್ಸ್ ಓನ್ಲಿ ಬೇಸ್ಡ್ ಆನ್ ಸಿ ಪಿ ಆರ್ ಆ್ಯಂಡ್ ಐ ಟಿ ಪ್ರೊಫೆಷನ್ ಕ್ವಿಟ್ ಮಾಡಿ ಓನ್ಲಿ ಸಿ ಪಿ ಆರ್ ಮೇಲೆ ಟ್ರೇಡ್ ಮಾಡ್ತಾರೆ ಆ್ಯಂಡ್ ಮೆನಿ ಪೀಪಲ್ ಹ್ಯಾಸ್ ಟೇಕನ್ ಇಸ್ ಕೋರ್ಸ್ ಆ್ಯಂಡ್ ಸೊ ಮೇನ್ಲಿ ಸಿ ಪಿ ಆರ್ ಬರೀ ಸಿ ಪಿ ಆರ್ ತಿಳ್ಕೊಂಬಿಟ್ರೆ ಟ್ರೇಡು ನೇಕೆಡ್ ಮಾಡಿದ್ರೆ ಗಾನ್ ಕೇಸ್ ಅಗೇನ್ ಸ್ಟಾಪ್ ಲಾಸ್ ಇಲ್ಲ ಇಲ್ಲ ಸಿ ನೀವು ಟ್ರೇಡ್ ತೊಗೊಳೋದು ಹೇಳ್ಕೊಡ್ತೀನಿ ಜಸ್ಟ್ ಸಿ ಪಿ ಆರ್ ಕಾನ್ಸೆಪ್ಟ್ಸ್ ಅಷ್ಟೆ ಸ್ಟಾಪ್ ಲಾಸು ಎಂಟ್ರಿ ಎಲ್ಲ ವಿಲ್ ಡಿಸ್ಕಸ್ ಸಿಕ್ಸ್ ಪಾಯಿಂಟ್ಸ್ ಬರ್ಕೊಂಡ್ರ ನಾವು ವಿಲ್ ಗೋ ಟು ದ ಸಿ ಪಿ ಆರ್ ಸೊ ಯಾವತ್ತಾದರೂ ವರ್ಜಿನ್ ಸಿ ಪಿ ಆರ್ ಆಗಿದೆಯಾ ನಿನ್ನೆ ಸೊ ನಿನ್ನೆ ಇದು ವರ್ಜಿನ್ ಸಿ ಪಿ ಆರಾ ಎಸ್ಟರ್ಡೇ ಇಟ್ ವಾಸ್ ಅ ವರ್ಜಿನ್ ಸಿ ಪಿ ಆರ್ ರೈಟ್ ಟುಡೇ ಎಕ್ಸಾಕ್ಟ್ಲಿ ನಿಯರ್ ದಟ್ ವರ್ಜಿನ್ ಸಿ ಪಿ ಆರ್ ಝೋನ್ ಮಾರ್ಕೆಟ್ ಟುಕ್ ದ ರಿವರ್ಸಲ್ ಅರ್ಥ ಆಯ್ತಾ ಸೊ ನಿನ್ನೆ ವರ್ಜಿನ್ ಸಿ ಪಿ ಆರ್ ಆ ಮಾರ್ಕೆಟು ನಿನ್ನೆ ಸಿ ಪಿ ಆರ್ ಟಚ್ ಮಾಡಿಲ್ಲ ಬಟ್ ಟುಡೇ ದಟ್ ಪಾಯಿಂಟ್ ವಿಲ್ ಆ್ಯಕ್ಟ್ ಲೈಕ್ ಅ ಸ್ಟ್ರಾಂಗ್ ರಿವರ್ಸಲ್ ಪಾಯಿಂಟ್ ಆ್ಯಂಡ್ ಇಟ್ ಆಕ್ಟೆಡ್ ಲೈಕ್ ಅ ರಿವರ್ಸಲ್ ಪಾಯಿಂಟ್ ಸಿ ದ ಪವರ್ ಆಫ್ ವರ್ಜಿನ್ ಸಿ ಪಿ ಆರ್ ಸೊ ಅಲ್ಲಿ ರಿವರ್ಸಲ್ ತೊಗೊಂಡು ಮಾರ್ಕೆಟು ಸಿಕ್ಕಾಪಟ್ಟೆ ಮೇಲಕ್ಕೆ ಹೋಯ್ತಾ ಆ್ಯಂಡ್ ಸಿ ಪಿ ಆರ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಝೋನ ಅಲ್ಲಿ ಕ್ರಾಸ್ ಮಾಡೋಕ್ಕಾಗಲಿಲ್ವಾ ಸಿ ಪಿ ಆರ್ನ ಬ್ರೇಕ್ ಮಾಡ್ತಾ ಮತ್ತೆ ಮಾರ್ಕೆಟ್ ಬಿತ್ತಾ ಸೊ ನಾವು ಅಲಾಂಗ್ ವಿತ್ ದಿಸ್ ಒನ್ ಯೂಶಲಿ ವಾಟ್ ಮೈ ಸ್ಟೂಡೆಂಟ್ಸ್ ಡೂ ದೇ ಜಸ್ಟ್ ಫಾಲೋ ಪ್ರೈಸ್ ಆ್ಯಕ್ಷನ್ ಆ್ಯಂಡ್ ಇನ್ ಪ್ರೈಸ್ ಆ್ಯಕ್ಷನ್ ದೇ ಜಸ್ಟ್ ಫಾಲೋ ಸೊ ಏನು ಫಾಲೋ ಮಾಡ್ತಾರೆ ಅಂತ ನೋಡ್ಕೊಂಬ ಪ್ರೈಸ್ ಆ್ಯಕ್ಷನಲ್ಲಿ ಸರ್ಟನ್ ರೂಲ್ಸ್ ಅದನ್ನು ಬರ್ಕೊಂಬ ಪ್ರೈಸ್ ಆ್ಯಕ್ಷನಲ್ಲಿ ಏನೇನು ಫಾಲೋ ಮಾಡ್ಬೇಕು ಏನೇನೋ ಫಾಲೋ ಮಾಡೋದು ಬೇಡ ಬರೀ ಸರ್ಟನ್ ಥಿಂಗ್ಸ್ ಮಾತ್ರ ಫಾಲೋ ಮಾಡೋಣ ಪ್ರೈಸ್ ಆ್ಯಕ್ಷನಲ್ಲಿ ನಮ್ಮ ಸ್ಟೂಡೆಂಟ್ಸ್ ಫಾಲೋ ಮಾಡೋದು ಮಾರ್ಕೆಟ್ ಏನಾದರೂ ಈ ಥರ ನಿಧಾನಕ್ಕೆ ಹಿಂಗೆ ಹೋಗಿ ಮತ್ತೆ ಹಿಂಗೆ ಬಿದ್ದು ಮತ್ತೆ ಹಿಂಗೆ ಹೋಗಿದ್ರೆ ಇದೇನಾಗುತ್ತೆ ಯಾವ ಪ್ಯಾಟ್ರನ್ ಇದು ಎಂ ಪ್ಯಾಟ್ರನ್ಗೆ ಬಂದರೆ ಮಾತ್ರನೇ ಟ್ರೇಡ್ ತೊಗೊಂತಾರೆ ಎಲ್ಸ್ ದೇ ವಿಲ್ ನೆವರ್ ಟೇಕ್ ದ ಟ್ರೇಡ್
ಸಿ ಫಸ್ಟ್ ಮಾರ್ಕೆಟಿಂಗ್ ಮೇಲಕ್ಕೆ ಹೋಗುತ್ತೆ. ಇಲ್ಲೇ ಅವರು ಪುಟ್ಟ ಹೋಗ್ಬೋದು, ಇಲ್ಲ ಸಿ ಇ ಸೆಲ್ ಕೊಡ್ಬೋದು, ಬಟ್ ದೇ ವಿಲ್ ನೆವರ್ ಟೇಕ್ ದ ಟ್ರೇಡ್. ಮತ್ತೆ ಬಿದ್ದು ಅರ್ಥ ಮಾಡ್ಕೊಳ್ಳಿ, ಮತ್ತೆ ಮಾರ್ಕೆಟ್ ಬಿದ್ದು ಮತ್ತೆ ಅದೇ ಪಾಯಿಂಟ್ ಹತ್ರ ಹೋಗುತ್ತಲ್ಲ ಸೆಕೆಂಡ್ ಟೈಮ್, ಮತ್ತೆ ರಿವರ್ಸಲ್ ತಗೊಳುತ್ತಲ್ಲ, ದಿಸ್ ಈಸ್ ಅ ಪಾಯಿಂಟ್ ಆಫ್ ಎಂಟ್ರಿ. ಪಾಯಿಂಟ್ ಆಫ್ ಎಂಟ್ರಿ ಎಂ ಪ್ಯಾಟ್ರನ್, ಎಂ ಪ್ಯಾಟ್ರನ್ ಬಂದರೆ ಮಾತ್ರ ಟ್ರೇಡ್ ತೊಗೊಂತಾರೆ. ಸೊ ಅವ್ರನ್ನ ಇನ್ವೈಟ್ ಮಾಡ್ತೀನಿ. ಸೊ ಟಿ ಡಿ ಸಾಧಕರು ಫಸ್ಟ್ ಎಪಿಸೋಡ್ ಲಾಂಚ್ ಆಗ್ತಿದೆ. ಸೊ ಮೆನಿ ಔಟ್ಸೈಡರ್ಸ್ ಆರ್ ಕ್ವಶನಿಂಗ್ ಟಿ ಡಿ ಅಲ್ಲಿ ನಿಜವಾಗ್ಲೂ ದುಡ್ಡು ಮಾಡ್ತಾವ್ರಾ ಅಂತ ಎಲ್ಲ ಕ್ವಶನ್ಸ್ ಕೇಳ್ತಾರೆ. ನಿಜವಾಗ್ಲೂ ದುಡ್ಡು ಮಾಡೋರು ಮಾಡ್ತಾಯಿದ್ದಾರೆ, ಇಂಟ್ರಾಡೇ ಮಾಡೋರು ಮಾಡ್ತಾಯಿದ್ದಾರೆ, ಆಪ್ಷನ್ ಸೆಲ್ಲಿಂಗ್ ಮಾಡೋರು ಮಾಡ್ತಾಯಿದ್ದಾರೆ, ಅವ್ರು ಸೈಲೆಂಟಾಗಿ ಮಾಡ್ತಾಯಿದ್ದಾರೆ. ಸೊ ಅವರ್ ಇಂಟೆನ್ಷನ್ ಇಸ್ ಟು ಬ್ರಿಂಗ್ ದೆಮ್ ಆ್ಯಂಡ್ ಶೋ ಇಟ್ ಟು ದ ವರ್ಲ್ಡ್ ದಟ್ ಅವರ್ ಟಿ ಡಿ ಸ್ಟೂಡೆಂಟ್ಸ್ ಆರ್ ಆಲ್ಸೋ ಮೇಕಿಂಗ್ ಮನಿ ಆ್ಯಂಡ್ ಹೌ ದೇ ಆರ್ ಮೇಕಿಂಗ್ ಬಿಕಾಸ್ ಆಫ್ ದ ಸ್ಟ್ರಾಂಗ್ ಸೈಕಾಲಜಿ. ಸೊ ಅವ್ರು ಕಾಯ್ತಾರಂತೆ. ಸೊ ಬೆಳಗ್ಗೆ ಬೆಳಗ್ಗೆ ಟ್ರೇಡ್ ತೊಗೊಳ್ಳಲ್ಲ, ಬೆಳಗ್ಗೆ ಟ್ರೇಡ್ ಸಿಕ್ಕರೆ ತೊಗೊಂತಾರೆ, ಇಲ್ಲಾಂದ್ರೆ ತೊಗೊಳ್ಳಲ್ಲ. ಅವ್ರು ವೇಟ್ ಮಾಡ್ತಾರಂತೆ, ಎಂ ಪ್ಯಾಟ್ರನ್ ಫಾರ್ಮ್ ಆಗೋವರೆಗೂ ವೇಟ್ ಮಾಡ್ತಾರೆ. ಎಂ ಪ್ಯಾಟ್ರನ್ ಫಾರ್ಮ್ ಆದಮೇಲೆ ದಿಸ್ ಈಸ್ ವೇರ್ ದ ರಿವರ್ಸಲ್ ಕ್ಯಾಂಡಲ್ ಬರುತ್ತಲ್ಲ ರೆಡ್ ಕ್ಯಾಂಡಲ್, ಇಯರ್ ಓನ್ಲಿ ಯು ವಿಲ್ ಟೇಕ್ ಟ್ರೇಡ್. ಸೊ ಇಲ್ಲಿ ಎಂ ಪ್ಯಾಟ್ರನ್ ಬಂದಿದೆ ಇವತ್ತು ನೋಡೋಣ, ಕೈಂಡ್ ಆಫ್ ಅ ಎಂ ಪ್ಯಾಟ್ರನ್. ಸೊ ಮಾರ್ಕೆಟ್ ಫಸ್ಟ್ ಇಲ್ಲಿ ಹೋಯ್ತು, ಟಚ್ ಮಾಡಿ ಬಿತ್ತು, ಮತ್ತೆ ಇಲ್ಲೋಯ್ತು, ಮತ್ತೆ ಇಲ್ಲಿ ಬಿತ್ತು, ಮತ್ತೆ ಇಲ್ಲೋಯ್ತು. ಇದೇನಾಗ್ತೇವೆ ಆಲ್ಮೋಸ್ಟ್ ಟ್ರಿಪಲ್ ಟಾಪಾ. ಸೊ ಆಲ್ಮೋಸ್ಟ್ ಮೂರು ಸತಿ ಎಂ ಪ್ಯಾಟ್ರನ್ ಕೈಂಡ್ ಆಫ್ ಬಂದಿದೆಯಲ್ಲ ಪ್ಯಾಟ್ರನ್. ಸೊ ಇಲ್ಲಿನೂ ನೀವು ಟ್ರೇಡ್ ತೊಗೊಳಕ್ಕೆ ಟ್ರೈ ಮಾಡಿದ್ರಿ, ಬಟ್ ಕುಡ್ ನಾಟ್ ಸಕ್ಸೀಡ್. ಬಟ್ ಇಲ್ಲಿ ಯಾವಾಗ ಈ ಸತಿ ಸ್ವಲ್ಪ ಸ್ಟ್ರಾಂಗ್ ಬೇರಿಶ್ ಆ್ಯಂಡ್ ವಿಕ್ಸ್ ಎಲ್ಲ ಪಾಯಿಂಟಿಂಗ್ ಅಪ್ಸೈಡ್ ಇದೆಯಾ, ಸೊ ಯಾವಾಗ ಮಾರ್ಕೆಟಲ್ಲಿ ವಿಕ್ಸು ಟಾಪಲ್ಲಿ ಪಾಯಿಂಟ್ ಔಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತಲ್ಲ, ದಟ್ ಮೀನ್ಸ್ ದೇರ್ ಇಸ್ ಅ ರಿಜೆಕ್ಷನ್. ರಿಜೆಕ್ಷನ್ ವೇಟ್ ಮಾಡ್ತಾರೆ. ಸೊ ರಿಜೆಕ್ಷನ್ ಬಂದಮೇಲೆ ಆ್ಯಂಡ್ ಅಗೇನ್ ಯು ಕ್ಯಾನ್ ಯೂಸ್ ಪ್ರೈಸ್ ಆ್ಯಕ್ಷನ್ ಆಲ್ಸೋ ಇಫ್ ಯು ವಾಂಟ್. ಸೊ ಆಸ್ ಪರ್ ಪ್ರೈಸ್ ಆ್ಯಕ್ಷನ್ ಇಫ್ ಯು ಡ್ರಾ ಇಯರ್ ಅ ಕೈಂಡ್ ಆಫ್ ಅ ಪ್ಯಾಟ್ರನ್ ಇಚ್ ಕೇಮ್, ಪ್ರೈಸ್ ಆ್ಯಕ್ಷನ್ನು ಬ್ರೇಕ್ ಆಯ್ತಾ, ಕೈಂಡ್ ಆಫ್ ಎಂ ಪ್ಯಾಟ್ರನ್ ಬಂತ, ಹಿಂಗೆ ಬಂತ ಮಾರ್ಕೆಟಲ್ಲಿ ಎಂ ಪ್ಯಾಟ್ರನ್. ಸೊ ಅಗೇನ್ ಇಟ್ ಈಸ್ ಗೋಯಿಂಗ್ ಆ್ಯಂಡ್ ಗೋಯಿಂಗ್ ಆ್ಯಂಡ್ ಅದೇ ಪಾಯಿಂಟ್ಸ್ನ ಟಚ್ ಮಾಡ್ತಾ ಇದೆ, ಇಟ್ ಈಸ್ ನಾಟ್ ಏಬಲ್ ಟು ಸಸ್ಟೈನ್. ಸಮ್ವೇರ್ ಇಯರ್ ಯು ಆರ್ ಗೆಟಿಂಗ್ ಅ ಶೂಟಿಂಗ್ ಸ್ಟಾರ್. ಶೂಟಿಂಗ್ ಸ್ಟಾರ್ ಆದರೂ ಬರಬೇಕು, ಇದನ್ನು ಪಿನ್ ಬಾರ್ ಅಂತಲೂ ಕರೀತಾರೆ, ಪಿನ್ ಬಾರ್. ಸೊ ಶೂಟಿಂಗ್ ಸ್ಟಾರ್ ಆ್ಯಂಡ್ ಪಿನ್ ಬಾರ್ ಏನಾದರೂ ಬಂದರೆ ವೆರಿ ಹೈ ಚಾನ್ಸಸ್ ಆಫ್ ಫಾಲಿಂಗ್. ಸೊ ಓನ್ಲಿ ವೆನ್ ದೇರ್ ಇಸ್ ಎಂ ಪ್ಯಾಟ್ರನ್ ದೇ ಟೇಕ್ ದ ಟ್ರೇಡ್. ಆ್ಯಂಡ್ ಪ್ರೈಸ್ ಆ್ಯಕ್ಷನ್ ಪ್ರಕಾರ ಏನಾಯಿತು, ಈ ಥರ ಹೋಯ್ತಾ. ಆ್ಯಂಡ್ ಇಲ್ಲಿ ಮೂರನೇ ಸತಿ ರಿಜೆಕ್ಷನ್ ಆದವಾಗ ದೇರ್ ವಾಸ್ ಅ ಕೈಂಡ್ ಆಫ್ ಅ ಯಾವ ಥರ ಕ್ಯಾಂಡಲ್ ಆಗಿದೆ ನೋಡಿ ಇವತ್ತು, ಸೊ ಗ್ರೀನ್ ಗ್ರೀನ್ ಪಿನ್ ಬಾರ್, ಬಟ್ ರೆಡ್ ಪಿನ್ ಬಾರ್ ಬರಲಿಲ್ಲ. ಅದಾದಮೇಲೆ ದೇರ್ ಇಸ್ ಅ ಕೈಂಡ್ ಆಫ್ ಅ ರೆಡ್ ಕ್ಯಾಂಡಲ್ ಆ್ಯಂಡ್ ಸ್ಟ್ರಾಂಗ್ ರೆಡ್ ಕ್ಯಾಂಡಲ್ ಕೇಮ್ ಆ್ಯಂಡ್ ಯು ನೋ ದ ರಿವರ್ಸಲ್ ಕೇಮ್ ಆ್ಯಸ್ ಇಟ್ ಈಸ್. ರಿವರ್ಸಲ್ ಬಂದೇ ಬಿಡ್ತಾ. ಆ್ಯಂಡ್ ಒನ್ ಮೋರ್ ಥಿಂಗ್, ಸಿಲ್ ಬಂತು ಟ್ರೇಡ್ ಆಯಿತು, ಇದೊಂದು ನೋಡೋಣ. ನೆಕ್ಸ್ಟ್ ದೇ ವಿಲ್ ಟೇಕ್ ದ ಟ್ರೇಡ್ಸ್ ಇಲ್ಲಿ. ಸೊ ಹೈಯೆಸ್ಟು ವೇಟ್ ಮಾಡೋದು ನಮ್ಮ ಸ್ಟೂಡೆಂಟ್ಸು ಯೂಶಲಿ ಎಂ ಪ್ಯಾಟ್ರನ್ಗೆ ದೇ ವೇಟ್ ಮೋರ್, ದೇ ವೇಟ್ ಮೋರ್ ಓನ್ಲಿ ಫಾರ್ ಎಂ ಪ್ಯಾಟ್ರನ್ ನಾಟ್ ಫಾರ್ ಡಬ್ಲ್ಯೂ ಪ್ಯಾಟ್ರನ್. ಎಂ ಪ್ಯಾಟ್ರನ್ಗೆ ಕಾಯಬೇಕು ಜಾಸ್ತಿ, ಡಬ್ಲ್ಯೂ ಪ್ಯಾಟ್ರನ್ ಕಾಯಬೇಡಿ. ಬಿಕಾಸ್ ಇಂಟ್ರಾಡೇಲಿ ತುಂಬ ಟ್ರೇಡ್ಸ್ ವರ್ಕ್ ಆಗೋದು ಸೆಲ್ ಟ್ರೇಡ್ಗೆ ಹೊರತು ಬೈ ಟ್ರೇಡ್ಗಲ್ಲ. ಸೊ ಮೋಸ್ಟ್ ಆಫ್ ದ ಕೇಸಸ್ಸು ಪಿ ಇ ಬೈಯಲ್ಲೇ ದುಡ್ಡು ಮಾಡಿರ್ತಾರೆ, ಪಿ ಇ ಬೈ ಮಾಡಲೇ ದು ಪಿ ಇ ಬೈ ಈಸ್ ಅ ಫೇವ್ರೇಟ್, ಸಿ ಇ ಬೈಯಲ್ಲಿ ದುಡ್ಡು ಮಾಡೋಕ್ಕೆ ಚಾನ್ಸ್ ಇಲ್ಲ. ಸೊ ನೀವೇನು ಮಾಡಿ, ಇನ್ಸ್ಟೆಡ್ ಆಫ್ ಪಿ ಇ ಬೈ ವಾಟ್ ಯು ಡೋ ಸೆಲ್ ಸಿ ಇ, ಯು ವಿಲ್ ಮೇಕ್ ಮೋರ್ ಮನಿ. ಸೊ ಇನ್ಸ್ಟೆಡ್ ಆಫ್ ಬೈಯಿಂಗ್ ಪಿ ಇ ಇಫ್ ಯು ಸೆಲ್ ಸಿ ಇ ಯು ವಿಲ್ ಮೇಕ್ ಮೋರ್ ಮನಿ ಇನ್ ದ ಮಾರ್ಕೆಟ್. ಪಿ ಇ ಬೈ ಮಾಡಿದ್ರೆ ಮಾರ್ಕೆಟ್ ಬಿದ್ದರೂ ದುಡ್ಡು ಬರಲ್ಲ ಬಿಕಾಸ್ ಆಫ್ ಡೆಲ್ಟಾ ಟೀಟಾ ಡಿ ಕೆ, ಮೆನಿ ಫ್ಯಾಕ್ಟರ್ಸ್ ಇರುತ್ತೆ. ಪಿ ಇ ಬೈ ಮಾಡಿದ್ರೆ ದುಡ್ಡು ಬರಲ್ಲ, ಸಿ ಇ ಸೆಲ್ ಮಾಡಿದ್ರೆ ಸಿಕ್ಕಾಪಡೆ ದುಡ್ಡು ಬರುತ್ತೆ. ಸ್ಟಾಪ್ ಲಾಸ್ ಒಂದು 20 ಪಾಯಿಂಟ್ಸ್ ಇಟ್ಕೊಳ್ಳಿ, ಓನ್ಲಿ 20 ಪಾಯಿಂಟ್ಸ್ ಸ್ಟಾಪ್ ಲಾಸ್. ಇಫ್ ಯು ಆರ್ ಸೆಲ್ಲಿಂಗ್ ಅ ಪ್ರೀಮಿಯಂ ಅಟ್ 100 ಯು ಕೀಪ್ 120 ಆಸ್ ಅ ಸ್ಟಾಪ್ ಲಾಸ್. ಇಫ್ ಯು ಆರ್ ಸೆಲ್ಲಿಂಗ್ ಅಟ್ 60 ರುಪೀಸ್ ಯು ಕೀಪ್ 72 ರುಪೀಸ್ ಆಸ್ ಅ ಸ್ಟಾಪ್ ಲಾಸ್. 20% ಆಫ್ ದ ಪ್ರೀಮಿಯಂನ ಸ್ಟಾಪ್ ಲಾಸ್ ಇಟ್ಕೊಳ್ಳಿ. ಸಿಲ್ಲ 20 ಪಾಯಿಂಟ್ಸ್ ಇಟ್ಕೊಂಬಿಡಿ. ಸೊ 20 ಪಾಯಿಂಟ್ಸ್ ಇಟ್ಕೊಳ್ಳೋದು ಅಗೇನ್ ತುಂಬ ಕಮ್ಮಿ ಪ್ರೀಮಿಯಂ ಇದ್ದರೆ ಇಟ್ಸ್ ರಿಸ್ಕಿ. 20% ಸ್ಟಾಪ್ ಲಾಸ್ ಇಟ್ಕೊಳ್ಳಿ. ಇಫ್ 60 ರುಪೀಸ್ ಇದ್ರೆ 72 ರುಪೀಸ್ ಸ್ಟಾಪ್ ಲಾಸ್ ಇಟ್ಕೊಳ್ಳಿ. ಆರ್ ಜನ್ರಲಿ ಸಮ್ ಪೀಪಲ್ ಮೇಂಟೈನ್ ದೇ ಡೋಂಟ್ ಸಿ ದ ಪ್ರೀಮಿಯಂ ನಥಿಂಗ್, ದೇ ಜಸ್ಟ್ ಕೀಪ್ 20 ಪಾಯಿಂಟ್ ಸ್ಟಾಪ್ ಲಾಸ್. ಅಂದರೆ ಏನೋ 1,000 ರೂಪಾಯಿ ರಿಸ್ಕ್ ತೊಗೊಂತಾರೆ. ವಾಟ್ ಈಸ್ ಅ ರಿಸ್ಕ್? 1,000 ರುಪೀಸ್ ರಿಸ್ಕ್. ಸಿ ಎಂ ಪ್ಯಾಟ್ರನ್ಗೋಸ್ಕರ ಕಾಯ್ತಾ ಇರ್ತಾರೆ. ಸಿ ಒನ್ ಟ್ರೇಡ್ ಸಿಗೋದಕ್ಕೆ 1 ಅವರ್ 2 ಅವರ್ಸ್ ವೇಟ್ ಮಾಡ್ತಾರೆ, ಬಟ್ ನಾವು ಹಂಗೆ ಮಾಡೋದೇ ಇಲ್ಲ.
ಐದು ನಿಮಿಷ ಕಾಯ್ತೀವಿ, ಟ್ರೇಡ್ ತೊಗೊತೀವಿ, ಎಕ್ಸಿಟ್ ಹಾಕ್ತೀವಿ, ಇನ್ನೊಂದು ಎರಡು ನಿಮಿಷ ವೇಟ್ ಮಾಡ್ತೀವಿ, ಇನ್ನೊಂದು ಟ್ರೇಡ್ ತೊಗೊತೀವಿ. ಹಿಂಗೆ ಆಗುತ್ತೆ. ಅಂದರೆ ಜಾಸ್ತಿ ಮಾರ್ಕೆಟಲ್ಲಿ ಟ್ರೇಡ್ ತೊಗೊಂಡ್ರೆ ಪ್ರತಿ ಟ್ರೇಡ್ಗೂ ಯು ಆರ್ ಪೇಯಿಂಗ್ ಟ್ಯಾಕ್ಸಸ್, ಬ್ರೋಕರೇಜ್, ಅದು ಇದು. ಸೊ 30 ಟ್ರೇಡ್ಸು 20 ಟ್ರೇಡ್ಸ್ ಮಾಡಿದ್ರೆ ಬ್ರೋಕರೇಜ್ಗೆ 2,500 - 2,500 ಹೋಗಿರುತ್ತೆ. ನೀವು ಸಂಪಾದನೆ ಮಾಡಿರೋ 4,000-5,000 ಅದು ಅಲ್ಲೇ ಹೋಗಿರುತ್ತೆ. ಸೊ ನೀವು ಎಷ್ಟು ಜೋರಾಗಿ ಸೈಕಲ್ ತೊಳಿತೀರೋ ಅದು ಬ್ರೋಕರ್ಗೆ ಯೂಸ್ ಆಗುತ್ತೆ, ಜೊತೆಗೆ ಇಂಟರ್ನೆಟ್ಟು. ಜಿಯೋ ಮುಖೇಶ್ ಅಂಬಾನಿ, ಜಿಯೋ ನೆಟ್ ಎಲ್ಲ ಖಾಲಿ ಆಗುತ್ತೆ, ಯಾಕಂದರೆ ನಮ್ಮ ವೈಫೈ ಅನ್ನೋಸತಿ ವರ್ಕ್ ಆಗಲ್ಲ, ಜಿಯೋ ನೆಟ್ ಖಾಲಿ ಆಗುತ್ತೆ, ಜೊತೆಗೆ ಮೊಬೈಲ್ ಚಾರ್ಜ್ ಖಾಲಿ ಆಗುತ್ತೆ, ಜೊತೆಗೆ ಕೈ ರೇಖೆಗಳೆಲ್ಲ ಹೋಗ್ಬಿಡ್ತವೆ. ಎಷ್ಟು ಕಮ್ಮಿ ಯೂಸ್ ಮಾಡ್ತಿರೋ ಅಷ್ಟು ಸೇಫ್ ಆಗಿರ್ತದೆ. ದ ಸೈಕಾಲಜಿ ಈಸ್ ದೇರ್ ಓನ್ಲಿ ಸಿ ಡಬ್ಲ್ಯೂ ಪ್ಯಾಟರ್ನ್. ಸೊ ಈ ಟ್ರೇಡ್ ಓನ್ಲಿ ಡಬ್ಲ್ಯೂ ಪ್ಯಾಟರ್ನ್ ಕಮ್ಸ್ ಹೆಂಗಂದರೆ ಮಾರ್ಕೆಟ್ ಬೀಳಬೇಕು, ಮತ್ತೆ ರೈಸ್ ಆಗಬೇಕು, ಮತ್ತೆ ಈ ಥರ ಬಂದು ಇಲ್ಲಿ ಸ್ಟ್ರಾಂಗ್ ಕ್ಯಾಂಡಲ್ ಬರಬೇಕು, ಇಲ್ಲ ಬುಲ್ಲಿಶ್ ಪಿನ್ ಬಾರ್ ಬರಬೇಕು. ಬುಲ್ಲಿಶ್ ಪಿನ್ ಬಾರ್ ಅಂದರೆ ಏನು? ಒಂದು ಹ್ಯಾಮರ್ ಪ್ಯಾಟರ್ನ್ ಬರಬೇಕು. ಸೊ ಅವಾಗ ಮಾತ್ರ ಟ್ರೇಡ್ ಫಸ್ಟ್ ಬೀಳಬೇಕು. ಬಿದ್ದು ರೈಸ್ ಆಗುತ್ತಲ್ಲ, ಇಲ್ಲೇನಾದ್ರು ಟ್ರೇಡ್ ತೊಗೊಂಡ್ರೆ ಗಾನ್ ಕೇಸ್. ಬಿದ್ದು ರೈಸ್ ಆಗುವ ಟ್ರೇಡ್ ತೊಗೊಂಡ್ರೆ ಗಾನ್ ಕೇಸ್, ಯು ವಿಲ್ ನಾಟ್ ಮೇಕ್ ಮನಿ. ಬಿದ್ದು ರೈಸ್ ಆಗಿ ಮತ್ತೆ ಬೀಳ್ಬೇಕು, ಮತ್ತೆ ಬಿದ್ದು ರೈಸ್ ಆಗುತ್ತಲ್ಲ, ದಟ್ ಈಸ್ ಅ ಟೈಮ್ ವಿ ನೀಡ್ ಟು ಟೇಕ್ ಟ್ರೇಡ್ ಡಬ್ಲ್ಯೂ ಪ್ಯಾಟರ್ನ್. ಸೊ ಡಬ್ಲ್ಯೂ ಪ್ಯಾಟರ್ನ್, ಎಂ ಪ್ಯಾಟರ್ನ್ಸ್, ಲಿಟಲ್ ಪ್ರೈಸ್ ಆ್ಯಕ್ಷನ್. ಪ್ರೈಸ್ ಆ್ಯಕ್ಷನ್ ಅಂದ್ರೆ ಏನು? ಏನೋ ಮಾರ್ಕೆಟಿಂಗ್ ಬಿದ್ದಿರುತ್ತೆ, ಮತ್ತೆ ಇಲ್ಲಿ ಬ್ರೇಕ್ ಆಗಿರುತ್ತೆ. ಸೊ ಇದು ನಿಮ್ಗೆ ಡಬ್ಲ್ಯೂ ಥರ ಕಾಣಿಸುತ್ತೆ. ಸೊ ಅಲ್ಲ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಥರ ಕಾಣಿಸುತ್ತೆ, ಇಲ್ಲಿ ಟ್ರೇಡ್ ತೊಗೊಂಡು ಸ್ವಲ್ಪ ದುಡ್ಡು ಮಾಡ್ಬೋದು. ಪ್ರೈಸ್ ಆ್ಯಕ್ಷನ್, ಸೊ ಟ್ರೆಂಡ್ ಲೈನ್. ಸೊ ಡೌನ್ ಟ್ರೆಂಡ್ ಲೈನ್ ಬ್ರೇಕ್ ಆದರೆ ಟೇಕ್ ಅ ಟ್ರೇಡ್, ಅಪ್ ಟ್ರೆಂಡ್ ಲೈನ್ ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಹಿಂಗೆ ಬ್ರೇಕ್ ಮಾಡಿದ್ರೆ ಟೇಕ್ ದ ಬೇರಿ ಸ್ಟ್ರೇಟ್. ಸೊ ಇದಕ್ಕೊಂದು ಎಕ್ಸಾಂಪಲ್ ನೋಡಿ, ಡಬ್ಲ್ಯೂ ಪ್ಯಾಟರ್ನ್. ಡಬ್ಲ್ಯೂ ಪ್ಯಾಟರ್ನ್ ಎಲ್ಲ ಆಗಿದೆ. ಸೊ ನೆನ್ನೆ ಸೈಡ್ ವೇಸಾ? ಏನಕ್ಕೆ ಸೈಡ್ ವೇಸು? ನೆನ್ನೆ ಏನಿತ್ತು ಸಿ ಪಿ ಆರ್? ಎಸ್ಟರ್ಡೇ ಇಟ್ ವಾಸ್ ಅ ವೈಡ್ ಸಿ ಪಿ ಆರ್ ಆರ್ ನ್ಯಾರೋ ಸಿ ಪಿ ಆರ್? ವೈಡ್ ಸಿ ಪಿ ಆರ್. ನೆನ್ನೆ ಯಾರಾದರೂ ಡಬಲ್ ಡೆಕ್ಕರ್ ಮಾಡಿದರೆ ಹ್ಯೂಜ್ ಮನಿ. ಸಿ ವೈಡ್ ಸಿ ಪಿ ಆರ್, ಮಾರ್ಕೆಟ್ ವಿಲ್ ಬಿ ಸೈಡ್ ವೇಸ್. ಸೊ ಡಬ್ಲ್ಯೂ ಪ್ಯಾಟರ್ನ್ ಎಲ್ಲರೂ ಬಂದಿದೆಯಾ ಚೆಕ್ ಮಾಡೋಣ. ಸೊ ಇಲ್ಲಿ ಎಂ ಪ್ಯಾಟರ್ನ್ ಬಂದಿದೆ, ಇಲ್ಲಿ ಇಲ್ಲಿ ಬಂದಿದೆ ನೋಡಿ ಡಬ್ಲ್ಯೂ ಪ್ಯಾಟರ್ನ್. ಕ್ಯಾನ್ ಯು ಸಿ ಇಯರ್ ಮಾರ್ಕೆಟ್ ಬಿತ್ತಾ? ಸಿ ನಾವು ಅಂಡರ್ಸ್ಟ್ಯಾಂಡ್ ದ ಲಾಜಿಕ್. ಮಾರ್ಕೆಟ್ ಈಸ್ ಟ್ರೇಡಿಂಗ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್. ಬೇರಿಷಾ ಬುಲ್ಲಿಶಾ? ಮಾರ್ಕೆಟ್, ಮಾರ್ಕೆಟ್ ಈಸ್ ಟ್ರೇಡಿಂಗ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್. ಬೇರಿಷಾ? ಮಾರ್ಕೆಟ್ ಬಿತ್ತಾ? ಎಲ್ಲಿವರೆಗೂ ಬಿತ್ತು? ಎಸ್ ಒನ್. ಆಮೇಲೆ ಬುಲ್ಲಿಶ್ ಪಿನ್ ಬಾರ್ ಕಾಣಿಸ್ತಾ ಇಲ್ಲಿ? ಬುಲ್ಲಿಶ್ ಪಿನ್ ಬಾರ್ ವೈಟ್ ಗ್ರೀನ್ ಬುಲ್ಲಿಶ್ ಪಿನ್ ಬಾರ್ ಬಂತ? ಎಲ್ಲಿ ಬಂತು? ಎಸ್ ಒನ್ ಹತ್ರ ಬಂತ? ಜೊತೆಗೆ ಡಬ್ಲ್ಯೂ ಪ್ಯಾಟರ್ನ್ ಇದು. ಸೊ ಟ್ರೇಡ್ ತೊಗೊಂಡ್ರ? ಸೊ ಇಫ್ ಅಟ್ ಆಲ್ ಯು ರಿಕ್ವೈರ್ ಒನ್ ಮೋರ್ ಇಂಡಿಕೇಟರ್, ಇಫ್ ಅಟ್ ಆಲ್ ಯು ವಾಂಟ್ ಇಂಡಿಕೇಟರ್. ಸರ್ ಇಂಡಿಕೇಟರ್ ಇಲ್ಲ ನಾನು ಮಾಡಲ್ಲ ಅಂದರೆ, ಯು ಕ್ಯಾನ್ ಯೂಸ್ ಅ ಸಿಂಪಲ್ ಇಂಡಿಕೇಟರ್ ಕಾರ್ಡ್. ಸೊ ವಿ ಡೋಂಟ್ ರೆಕಮೆಂಡ್, ಬಟ್ ಇಂಡಿಕೇಟರ್ ಬಿದ್ದರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ ಸ್ವಲ್ಪ ಜನಕ್ಕೆ, ಯಾಕಂದ್ರೆ ಕಲರ್ ಕಲರ್ ಇದ್ರೇ. ಇಫ್ ಅಟ್ ಆಲ್ ಯು ರಿಕ್ವೈರ್ ಇಂಡಿಕೇಟರ್, ಟೇಕ್ ಎಮ್ ಎಸ್ ಸಿ ಡಿ, ವಿಚ್ ಈಸ್ ದ ಮೋಸ್ಟ್ ಕಾಮನ್ ಯೂಸ್ಡ್ ಇಂಡಿಕೇಟರ್ ಬೈ ಮೋಸ್ಟ್ ಆಫ್ ದ ಟ್ರೇಡರ್. ಎಮ್ ಎಸ್ ಸಿ ಡಿ, ಮೂವಿಂಗ್ ಆವರೇಜ್ ಕನ್ವರ್ಜೆನ್ಸ್ ಡೈವರ್ಜೆನ್ಸ್. ಇಲ್ಲಿ ಡೈವರ್ಜೆನ್ಸ್ ಕಾಣಿಸ್ತಾ? ವಾಟ್ ಇಸ್ ದ ಮೀನಿಂಗ್ ಆಫ್ ಡೈವರ್ಜೆನ್ಸ್? ಬ್ಲೂ ಲೈನ್ ಈಸ್ ಕಮಿಂಗ್ ಅಬೌವ್ ದ ಆರೆಂಜ್ ಲೈನ್ ಆ್ಯಂಡ್ ಇಸ್ಟೋಗ್ರಾಮ್ ಈಸ್ ಆಲ್ಸೋ ಪಾಸಿಟಿವ್. ಆ ಇಸ್ಟೋಗ್ರಾಮ್ ಪಾಸಿಟಿವ್, ದಟ್ ಮೀನ್ಸ್ ಸಿ ಟೂ ಥಿಂಗ್ಸ್ ಯು ನೀಡ್ ಟು ಅಬ್ಸರ್ವ್ ಇಯರ್. ಎಮ್ ಎಸ್ ಸಿ ಡಿ ಕ್ರಾಸ್ ಓವರ್, ಇಸ್ಟೋಗ್ರಾಮ್ ಪಾಸಿಟಿವ್ ಗ್ರೀನ್. ಇಸ್ಟೋಗ್ರಾಮ್ ಗ್ರೀನಿಗೆ ಬಂತು, ದಟ್ ಮೀನ್ಸ್ ಮಾರ್ಕೆಟ್ ವಿಲ್ ಮೇ ಗೋ ಅಪ್, ಚಾನ್ಸಸ್ ಆಫ್ ಗೋಯಿಂಗ್ ಅಪ್ ಈಸ್ ಹೈ. ಸೊ ಅದ್ರ ಪ್ರಕಾರ ಒಂದು ಟ್ರೇಡ್ ಸಿಕ್ತು ಸಾಕು, ಒಂದೇ ಟ್ರೇಡ್ ಸಾಕು, ಒಂದೇ ಟ್ರೇಡ್ ಸಾಕು. ನೆಕ್ಸ್ಟ್ ಇಲ್ಲೊಂದು ಎಂ ಪ್ಯಾಟರ್ನ್ ಬಂತ, ರಿಜೆಕ್ಷನ್. ಕ್ಯಾನ್ ಯು ಸಿ ಇಯರ್? ಬಟ್ ಏನು ಅಂತ ಸ್ಟ್ರಾಂಗ್ ರಿಜೆಕ್ಷನ್ ಅಲ್ಲ, ಬಟ್ ಇಫ್ ಯು ಆರ್ ಟೇಕನ್ ಅ ಟ್ರೇಡ್ ಇಯರ್, ಅಟ್ಲೀಸ್ಟ್ ಇಲ್ಲಿವರೆಗೂ ದುಡ್ಡು ಸಿಕ್ತು ನೋಡಿ. ಸೊ ಯು ಹ್ಯಾವ್ ಟು ಟೇಕ್ ಅ ಟ್ರೇಡ್ ವೆನ್ ಎವರ್ ದೆರ್ ಇಸ್ ಅ ರಿಜೆಕ್ಷನ್ ಇಯರ್. ಇಯರ್ ಓನ್ಲಿ ಯು ಹ್ಯಾವ್ ಟು ಟೇಕ್ ಅ ಟ್ರೇಡ್. ಇಲ್ಲೊಂದು ಸ್ವಲ್ಪ ಸ್ಮಾಲ್ ಟ್ರೇಡ್ ಸಿಕ್ತು, ಸ್ಮಾಲ್ ಟ್ರೇಡ್. ಆ್ಯಂಡ್ ಐ ಥಿಂಕ್ ಇಲ್ಲಿ ಏನಾಯಿತು ನೋಡೋಣ, ಸಿಲ್ ಕ್ರಾಸ್ ಓವರ್ ತುಂಬ ಲೇಟ್ ಆಯಿತು. ಇಲ್ಲಿ ನಿಮಗೆ ವೆರಿ ಲೇಟ್ ಎಂಟ್ರಿ, ಇಲ್ಲೆಲ್ಲೋ ಎಂಟ್ರಿ ಸಿಕ್ತು. ಥಿಂಕ್ ಸಮ್ವೇರ್ ಇಯರ್ ಯು ಗಾಟ್ ಎ ಎಂಟ್ರಿ. ಮೇ ಬಿ ಒನ್ ಕ್ಯಾಂಡಲ್ ವರ್ಕೌಟ್ ಆಗಿರ್ಬೋದು ಅಷ್ಟೆ, ಮೇ ಬಿ ಒನ್ ಕ್ಯಾಂಡಲ್ ಆ್ಯಸ್ ಪರ್ ಎಮ್ ಎಸ್ ಸಿ ಡಿ ಒನ್ ಕ್ಯಾಂಡಲ್ ವರ್ಕ್ ಆಗಿರ್ಬೋದು ಅಷ್ಟೆ. ಸೊ ಡಬ್ಲ್ಯೂ ಪ್ಯಾಟರ್ನ್, ಎಂ ಪ್ಯಾಟರ್ನ್ ಆ್ಯಂಡ್ ಪ್ರೈಸ್ ಆ್ಯಕ್ಷನ್ ಆಲ್ಸೋ ಯು ಕ್ಯಾನ್ ಯೂಸ್. ನಾವು ಹೌ ಟು ಯೂಸ್ ಪ್ರೈಸ್ ಆ್ಯಕ್ಷನ್ ಇಯರ್. ಸೊ ಪ್ರೈಸ್ ಆ್ಯಕ್ಷನ್ ಹೆಂಗೆ ಯೂಸ್ ಮಾಡೋದು? ಡ್ರಾ ದ ಟ್ರೆಂಡ್ ಲೈನ್. ಹೌ ಟು ಡ್ರಾ ದ ಟ್ರೆಂಡ್ ಲೈನ್? ಸಿಂಗೆ ಡ್ರಾ ಮಾಡಿದ್ರಾ
ನೆಕ್ಸ್ಟ್ ಹಿಂಗೆ ಡ್ರಾ ಮಾಡಿದ್ರ ವಿಚ್ ಇಸ್ ದಿಸ್ ಪ್ಯಾಟ್ರನ್ ವಾಟ್ ಇಸ್ ದಿಸ್ ಪ್ಯಾಟ್ರನ್ ನೋನ್ ಆಸ್ ಸಿಮೆಟ್ರಿಕ್ ಟ್ರಯಾಂಗಲ್ ಸಿಮೆಟ್ರಿಕ್ ಟ್ರಯಾಂಗಲ್ ಇದೆಲ್ಲ ನಿಮಗೆ ಡೈಮಂಡ್ ಕೋರ್ಸಲ್ಲಿ ಸಹ ಕವರ್ ಆಗಿರುತ್ತೆ ಸಿಮೆಟ್ರಿಕ್ಕು ಅಸೆಂಡಿಂಗು ಡಿಸೆಂಡಿಂಗು ಸಿಮೆಟ್ರಿಕ್ ಟ್ರಯಾಂಗಲ್ ವಿಚ್ ಇಸ್ ಅ ಪ್ರೈಸ್ ಆ್ಯಕ್ಷನ್ ಸೊ ಮಾರ್ಕೆಟ್ ಈ ಥರ ಫಾರ್ಮ್ ಆಯ್ತಾ ಇಲ್ಲಿ ಬ್ರೇಕ್ ಆಯ್ತಾ ಇಲ್ಲೊಂದು ಟ್ರೇಡ್ ಸಿಕ್ತು ನೋಡಿ ಇಲ್ಲಿ ಒಂದು ಟ್ರೇಡ್ ಸಿಕ್ತು ದಿನಕ್ಕೆ ಎಷ್ಟು ಟ್ರೇಡ್ ಸಿಕ್ತು ತ್ರೀ ಟ್ರೇಡ್ಸ್ ಅಷ್ಟೇ ಸೊ ದಿನ ಎಲ್ಲ ಕುತ್ಕೊಂಡ್ರೆ ನಿಮಗೆ ಮೂರೇ ಟ್ರೇಡ್ ಸಿಕ್ಕಿತ್ತು ಆ ಮೂರು ಟ್ರೇಡಲ್ಲಿ ನೀವು ಲಂಚು ಅದು ಇದು ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಅಂತ ಒಂದು ಎರಡು ಟ್ರೇಡ್ ಮಿಸ್ ಮಾಡಿದ್ರು ಈ ಆಫ್ಟರ್ನೂನ್ ಟ್ರೇಡ್ ಆದರೂ ನೀವು ಕ್ಯಾಚ್ ಮಾಡ್ಬೋದು ಸಿ ಮೋಸ್ಟ್ ಆಫ್ ದ ಟ್ರೇಡಿಂಗ್ ದ ಬೆಸ್ಟ್ ಟ್ರೇಡಿಂಗ್ ಅವರ್ಸ್ ಫಾರ್ ಇಂಟ್ರಾಡೇ ಈಸ್ ಎನಿಥಿಂಗ್ ಅಬೌಟ್ 12:30 ಟು 3 o'clock ಈಸ್ ಅ ಗೋಲ್ಡನ್ ಅವರ್ಸ್ ಅಂತ ಹೇಳ್ಬೋದು ಅದಕ್ಕೆ ಮುಂಚೆ ಐ ಡೋಂಟ್ ನೋ ವೆದರ್ ಯು ಮೇ ಗೆಟ್ ಅ ಟ್ರೇಡ್ ಆರ್ ಮೇ ನಾಟ್ ಗೆಟ್ ಅ ಟ್ರೇಡ್ ಸಿ 12:30 ಆರ್ 1 o'clock ಇಂದ 3 ಗಂಟೆ ಇಟ್ಸ್ ಅ ಗೋಲ್ಡನ್ ಟೈಮ್ ಫಾರ್ ಇಂಟ್ರಾಡೇ ಟ್ರೇಡರ್ಸ್ ಬಿಕಾಸ್ ಹೈಯೆಸ್ಟ್ ಮನಿ ಕ್ಯಾನ್ ಬಿ ಮೇಡ್ ಇನ್ ದ ಸೆಕೆಂಡ್ ಆಫ್ ಓನ್ಲಿ ಫಸ್ಟ್ ಹಾಫಲ್ಲಿ ದೊಡ್ಡ ಅಮೌಂಟ್ ಮಾಡೋದಕ್ಕೆ ಆಗಲ್ಲ ಸೆಕೆಂಡ್ ಹಾಫಲ್ಲೇ ಬಿಗ್ ಫಾಲ್ ಬರೋದು ಸೊ ನೆನೇನು ಏನಾಯ್ತು ಸೆಕೆಂಡ್ ಹಾಫು ನೆನ್ನೆ ಸೆಕೆಂಡ್ ಹಾಫ್ ಏನಾಯಿತು ಗೋಲ್ಡನ್ ಟೈಮು ಸೆಕೆಂಡ್ ಹಾಫ್ ಈಸ್ ಅ ಗೋಲ್ಡನ್ ಅವರ್ಸ್ ಸೊ ನೆನ್ನೆ ನೋಡಿ ಫುಲ್ ಡೇ ಸೈಡ್ ವೇಸಾ ಫುಲ್ ಡೇ ಸೈಡ್ ವೇಸಾ ಸೊ ಜಸ್ಟ್ ಸಿ ದಿಸ್ ಒನ್ ವಾಟ್ ಈಸ್ ದಿಸ್ ಟ್ರೆಂಡ್ ಲೈನ್ ಕ್ಯಾನ್ ಯು ಸಿ ದಿಸ್ ಒನ್ ಬ್ರೇಕ್ ಡೌನ್ ಸಿ ಗೋಲ್ಡನ್ ಟೈಮ್ ನೆನ್ನೆ ಎಷ್ಟೊತ್ತಿಗೆ ಸಮ್ವೇರ್ ವಾಟ್ ಟೈಮ್ 2 o'clock ಸಿ ಸಮ್ಟೈಮ್ಸ್ ಯಾವಾಗ ನಡೀತದೆ ಅಂದರೆ 1:30 ಒಂದು ಒಂದ್ಸತಿ ಗೋಲ್ಡನ್ ಸಿಗುತ್ತೆ ಇನ್ನು ಸಮ್ಟೈಮ್ಸ್ 2:20, 2:25 ಚಾನ್ಸ್ ಸಿಗುತ್ತೆ ಇದೆಲ್ಲ ಒಂಥರ ಗೋಲ್ಡನ್ ಅವರ್ಸ್ ಬಟ್ 12:30 ಆಗಿದ ತಕ್ಷಣ ಸ್ವಲ್ಪ ಅಲರ್ಟ್ ಆಗಿರಿ ಸಿ ಬೈ ಚಾನ್ಸ್ ನೀವು ಸರ್ ಲಂಚ್ ಬ್ರೇಕ್ ಅವೆಲ್ಲ ಹೆಂಗೆ ಮ್ಯಾನೇಜ್ ಮಾಡೋದಂದರೆ ಯು ಫಿನಿಶ್ ಯುವರ್ ಲಂಚ್ ಬೈ 1:30 ಆ್ಯಂಡ್ ಯು ಕಮ್ ಆಫ್ಟರ್ 1:30 ಅಟ್ಲೀಸ್ಟ್ 1:30 to 3 o'clock ಆದರೂ ನೀವು ಸಿಸ್ಟಮ್ ಮುಂದೆ ಕೂತೀರಿ ಇಲ್ಲಿ ಒಂದು ನಿಮಗೆ ಚಾನ್ಸ್ ಸಿಕ್ಕೇ ಸಿಗುತ್ತೆ 1:30 to 3 o'clock ಅಟ್ಲೀಸ್ಟ್ ಅದು ಬಿಡಿ ಬೆಳಗ್ಗೆ ಟ್ರೇಡ್ ಒನ್ ಟ್ರೇಡ್ ತಾನೇ ಮಿಸ್ ಆಗಿದ್ದು ಆಫ್ಟರ್ನೂನ್ ಒನ್ ಟ್ರೇಡ್ ಸಿಗೋ ಚಾನ್ಸಸ್ ಇರುತ್ತೆ ಬಿಕಾಸ್ ಆಫ್ಟರ್ನೂನ್ ಟ್ರೇಡ್ಸೇ ತುಂಬ ವೈಲೆಂಟ್ ಆಗಿರುತ್ತೆ ಮೋಸ್ಟ್ ವೈಲೆಂಟ್ ಮೂವ್ಸ್ ವಿಲ್ ಕಮ್ ಆಫ್ಟರ್ ಯುರೋಪಿಯನ್ ಮಾರ್ಕೆಟ್ಸ್ ವಿಲ್ ಓಪನ್ ಯುರೋಪಿಯನ್ ಮಾರ್ಕೆಟ್ಸ್ ಓಪನ್ ಆಗೋದು ಎಷ್ಟೊತ್ತಿಗೆ 12:30 1:30 ಓಪನ್ ಆಗುತ್ತಾ ಸೊ ಇವಾಗ ಏನಾಗಿದೆ ನೋಡಿ ಯುರೋಪಿಯನ್ ಮಾರ್ಕೆಟ್ಸು ಹೌ ಟು ಚೆಕ್ ಯುರೋಪಿಯನ್ ಮಾರ್ಕೆಟ್ಸ್ in.investing.com ಅಂತ ಮೊಬೈಲ್ ಆ್ಯಪ್ ಇರುತ್ತೆ ದಿಸ್ ಈಸ್ investing.com ಬ್ಲ್ಯಾಕ್ ಕಲರ್ ಮೊಬೈಲ್ ಆ್ಯಪ್ ಏನಾದ್ರು ಹತ್ರ ಇರಬೇಕನ್ಸುತ್ತೆ investing.com ಮೊಬೈಲ್ ಆ್ಯಪ್ ಓಪನ್ ಮಾಡಿ ಅವ್ರಿಗೆ ಯಾರಿಗೋ ಏರ್ ಫಾಲ್ ಬಂತಂದು ಮೊನ್ನೆ ಯಾರೋ ಇಂಪ್ಲ್ಯಾಂಟ್ಗೆ ಹೋಗಿದ್ರು ಅವ್ರಿಗೂ ಡಾಕ್ಟ್ರಿಗೂ ದುಡ್ಡಾಗುತ್ತೆ ನೋಡಿ ಸೊ ವಾಟ್ ಆರ್ ದ ಥಿಂಗ್ಸ್ ವಿ ಆರ್ ಯೂಸಿಂಗ್ ಸೊ ವೈ ಡಿಡ್ ವಿ ಟೇಕ್ ಸೆಲ್ ಟ್ರೇಡ್ ಇಯರ್ ಬಿಕಾಸ್ ಇಲ್ಲಿ ಈ ಸಿ ಪಿ ಆರ್ ಝೋನ್ ಬ್ರೇಕ್ ಆದಮೇಲೆ ತಗೊಳ್ಳಿ ನಥಿಂಗ್ ಟು ವರಿ ಸಿ ಪಿ ಆರ್ ಝೋನ್ ಬ್ರೇಕ್ ಆಯ್ತಾ ಇಲ್ಲಿ ನೋ ಲೆಟ್ಸ್ ಎ ದಿಸ್ ಈಸ್ ನೋ ಟ್ರೇಡ್ ಝೋನ್ ಅಂತಲೇ ಅಂದ್ಕೊಳ್ಳಿ ಸಿ ಪಿ ಆರ್ ಝೋನ್ ಬ್ರೇಕ್ ಆಯ್ತು ಸರ್ ಎಮ್ ಎಸ್ ಸಿ ಡಿ ಸೆಲ್ ಕೊಡ್ತು ಸರ್ ಏನು ಮಾಡ್ತೀನಿ ಸರ್ ನಾನು ಸೆಲ್ ಕಾಲ್ ಆಪ್ಷನ್ ಇಷ್ಟು ವಿಚ್ ಕಾಲ್ ಆಪ್ಷನ್ ಅಟ್ ದ ಮನಿ ಕಾಲ್ ಆಪ್ಷನ್ ಸಿ ಟೇಕ್ ಓನ್ಲಿ 1 or 2 ಟ್ರೇಡ್ಸ್ ಆರ್ ಮ್ಯಾಕ್ಸಿಮಮ್ 3 ಟ್ರೇಡ್ಸ್ ಪರ್ ಡೇ ನಥಿಂಗ್ ಮೋರ್ ಸಿ ಇಲ್ಲಿ ನಾವು ಆ 7 screen ಮಾಡಿಸಿದ್ದೀವಿ ಅದು ಆಲ್ಮೋಸ್ಟ್ ಇಟ್ ಕಾಸ್ಟೆಡ್ ಅಸ್ ರಫ್ಲಿ 2 lakhs ಪ್ಲಸ್ ಆ್ಯಂಡ್ ವಿ ಹ್ಯಾವ್ ಆಲ್ ದ ಇನ್ಫ್ರಾಸ್ಟ್ರಕ್ಚರ್ ಇಯರ್ ಸೊ ಅದನ್ನು ಯೂಸ್ ಮಾಡಿಕೊಂಡು ನೀವು ಬೇಕಾದ್ರೆ ಎಲ್ಲ ಟೈಮ್ ಫ್ರೇಮಲ್ಲೂ ನೋಡ್ಕೊಳ್ಳಿ ಬೇಕಾರೆ ಸೊ ಇದು ಫಾಲ್ ಆಗೋದಕ್ಕೆ ರೀಸನ್ ಏನು ರಿಲಯನ್ಸ್ ಏನಾಗ್ತಾ ಇದ್ದಾನೆ ಅಬ್ಸರ್ವ್ ಮಾಡಿ TCS ಏನಾಗ್ತಾ ಇದ್ದಾನೆ ಅಬ್ಸರ್ವ್ ಮಾಡಿ ಜೊತೆಗೆ HDFC ಬ್ಯಾಂಕ್ ಏನಾಗ್ತಾಯಿದೆ ಅಬ್ಸರ್ವ್ ಮಾಡಿ ಜೊತೆಗೆ ನಿಫ್ಟಿ ಚಾರ್ಟ್ ಅಬ್ಸರ್ವ್ ಮಾಡಿ ಗ್ಲೋಬಲ್ ಇಂಡೆಸಿಸ್ ಗ್ಲೋಬಲ್ ಮಾರ್ಕೆಟ್ಸ್ನ ಟ್ರ್ಯಾಕ್ ಮಾಡೋದಕ್ಕೆ investing.com ಓಪನ್ ಮಾಡಿಟ್ಕೊಳ್ಳಿ in.investing.com ಒಂದು ವೆಬ್ಸೈಟಲ್ಲಿ ಓಪನ್ ಮಾಡಿಟ್ಕೊಳ್ಳಿ ಆಪ್ಷನ್ ಚೇನ್ ಒಂದು ಕಡೆ ಓಪನ್ ಮಾಡಿಟ್ಕೊಳ್ಳಿ ಸೊ ಇದೆಲ್ಲ 7 screen ಮಾಡಿರೋದೇ ಮೇನ್ ಉದ್ದೇಶ ಅದು ಸೊ ದಿಸ್ ಈಸ್ in.investing.com ಕ್ಲಿಕ್ ಆನ್ ಮೇಜರ್ ಇಂಡೆಸಿಸ್ in.investing.com ಮೇಜರ್ ಇಂಡೆಸಿಸ್ ಸೊ ಮೇಜರ್ ಇಂಡೆಸಿಸಲ್ಲಿ ಏನಾಗ್ತಾಯಿದೆ ಇವತ್ತು ಸೊ ಡ್ಯಾಕ್ಸ್ ಓಪನ್ ಆಯ್ತಾ ಆ ಡ್ಯಾಕ್ಸ್ ನೋಡಿ ಸಿ ಇಲ್ಲಿ ವಾಟ್ ಎವರ್ ದ ಕ್ಲಾಕ್ ಸಿ ಕ್ಲಾಕ್ ಕಲರ್ ಗ್ರೀನ್ ಇದ್ದರೆ ಇವೆಲ್ಲ ಓಪನ್ ಇರೋ ಮಾರ್ಕೆಟ್ಸ್ ದ ಮಾರ್ಕೆಟ್ಸ್ ಆರ್ ಓಪನ್ ಕ್ಲಾಕ್ ಕಲರ್ ರೆಡ್ ಇದ್ದರೆ ದ ಮಾರ್ಕೆಟ್ಸ್ ಆರ್ ಕ್ಲೋಸ್ಡ್ ಸೊ ನಾವು ಓಪನ್ ಇರೋ ಮಾರ್ಕೆಟ್ಸ್ ನೋಡ್ಬೇಕು ಎಕ್ಸ್ಪೆಷಲಿ US ಮಾರ್ಕೆಟ್ಸ್ ಆ್ಯಂಡ್ ಜರ್ಮನ್ ಮಾರ್ಕೆಟ್ಸ್ ಆರ್ ವಾಟ್ ಎವರ್ ಯುರೋಪಿಯನ್ ಮಾರ್ಕೆಟ್ಸ್ ಎರಡೇ ನೋಡಿ ನಮಗೆ ಜಪಾನು ಪಾಕಿಸ್ತಾನು ರಷ್ಯಾ ಚೈನಾ ಇಂಪಾರ್ಟೆಂಟ್ ಅಲ್ಲ ಬಿಕಾಸ್ ದೇ ಆರ್ ಲೈಕ್ ಕಂಪ್ಲೀಟ್ಲಿ ಐಸೋಲೇಟೆಡ್ ಫ್ರಮ್ ದ ವರ್ಲ್ಡ್ ಎಕಾನಮಿ ಒಂಥರ ಕಂಪ್ಲೀಟ್ಲಿ ಡಿಫ್ರೆಂಟ್ ಅವ್ರು
ನಮಗೆ ಬೇಕಾಗಿರೋದು ಇಂಡಿಯಾಗೆ ಯುರೋಪಿಯನ್ ಮಾರ್ಕೆಟ್ಸ್ ಜೊತೆಗೆ ಅಮೆರಿಕನ್ ಮಾರ್ಕೆಟ್ಸ್ ಎರಡೇ. ಡೌ ಜೋನ್ಸ್ ಅಮೆರಿಕನ್ ಮಾರ್ಕೆಟ್ಸ್ ಅಲ್ಲಿ ಡೌ ಜೋನ್ಸ್ ನೋಡಬೇಕು ಜೊತೆಗೆ ನ್ಯಾಸ್ಟಾಕ್ ನೋಡಬೇಕು. ಸೊ ಇವಾಗ ಅಮೆರಿಕನ್ ಮಾರ್ಕೆಟ್ಸ್ ಕ್ಲೋಸ್ ಇದೆ, ದಟ್ ಎವ್ರಿ ಒನ್ ನೋಸ್. ಬಟ್ ವಾಟ್ ಯು ಕ್ಯಾನ್ ಸಿ ಇಸ್ ಯು ಕ್ಯಾನ್ ಸಿ ಫ್ಯೂಚರ್ಸ್ ಆಫ್ ಅಮೆರಿಕಾ. ಸೊ ಫ್ಯೂಚರ್ಸ್ ಅಂದರೆ ಏನು, ಮಾರ್ಕೆಟ್ ಕ್ಲೋಸ್ ಆದ ನಂತರ ಸಹ ಟ್ರೇಡಿಂಗ್ ನಡೀತಾ ಇರುತ್ತೆ ಫ್ಯೂಚರ್ಸಲ್ಲಿ. ಸೊ ದಟ್ ಈಸ್ ವಾಟ್ ಗೋಯಿಂಗ್ ಟು ಹ್ಯಾಪನ್ ಇನ್ ಇಂಡಿಯಾ ಆಲ್ಸೋ. ಸೊ ದ ಸಿಂಗಾಪುರ್ ನಿಫ್ಟಿ ವಿಲ್ ಗೆಟ್ ಕ್ಲೋಸ್ಡ್ ಸೂನ್. ಅವಾಗೇನಾಗುತ್ತೆ, ಇಂಡಿಯನ್ ಮಾರ್ಕೆಟ್ 3:30 ಕ್ಲೋಸ್ ಆಗುತ್ತೆ, ಅದು ಎಲ್ಲರಿಗೂ ಗೊತ್ತಿದೆ. ಬಟ್ 3:30 ಕ್ಲೋಸ್ ಆದರೂ ಸಹ ಅಪ್ ಟು 11 o'clock ವಿ ಕ್ಯಾನ್ ಟ್ರೇಡ್ ಇನ್ ನಿಫ್ಟಿ, ಬ್ಯಾಂಕ್ ನಿಫ್ಟಿ, ಮೇ ಬಿ ನಿಫ್ಟಿ ಅಟ್ ಲೀಸ್ಟ್. ಬ್ಯಾಂಕ್ ನಿಫ್ಟಿ ಐ ಡೋಂಟ್ ನೋ ದೇ ವಿಲ್ ಗಿವ್ ಆರ್ ನಾಟ್, ನಿಫ್ಟಿ ಫ್ಯೂಚರ್ಸ್ನ ನೀವು ಟ್ರೇಡ್ ಮಾಡ್ಬೋದು ಅಪ್ ಟು 11 o'clock. ಅಂದರೆ ಫ್ಯೂಚರ್ಸ್ ಅಂದರೆ ಏನು, ಜಸ್ಟ್ ಆ ಡಮ್ಮಿ ಶೇರ್ಸ್ನ ಟ್ರೇಡ್ ಮಾಡ್ಕೊಂಡಿರ್ಬೋದು. ಸೊ ನೀವು ಅಮೆರಿಕನ್ ಫ್ಯೂಚರ್ಸ್ ನೋಡಿ ಏನಾಗ್ತಿದೆ, ಇವತ್ತು ಬೆಳಗ್ಗೆಯಿಂದನೂ ರೆಡ್ಡಲ್ಲಿದೆ. ಸೊ ಅಮೆರಿಕನ್ ಫ್ಯೂಚರ್ಸ್ ಆರ್ ಇನ್ ಸ್ಲೈಟ್ ರೆಡ್, ದಟ್ ಮೀನ್ಸ್ ಇಟ್ ಈಸ್ ಅ ಸ್ಲೈಟ್ ನೆಗೆಟಿವ್ ನ್ಯೂಸ್ ಫಾರ್ ಇಂಡಿಯಾ. ಬೆಳಗ್ಗೆಯಿಂದನೂ ಸ್ಲೈಟ್ ನೆಗೆಟಿವ್ ನ್ಯೂಸ್ ಫ್ಲೋ ಆಗ್ತಾಯಿತ್ತು. ಬಟ್ ನೌ ಸ್ಟ್ರಾಂಗ್ ನೆಗೆಟಿವ್ ನ್ಯೂಸ್ ಫ್ಲೋ ಆಗಿದ್ದೆ ಅವಾಗ ಯುರೋಪಿಯನ್ ಮಾರ್ಕೆಟ್ ಸ್ಟ್ರಾಂಗ್ ರೆಡ್ಡಲ್ಲಿ ಓಪನ್ ಆಯ್ತಲ್ಲ. ಸೊ ಯುರೋಪಿಯನ್ ಮಾರ್ಕೆಟ್ಸ್ ಆರ್ ಓಪನಿಂಗ್ ಸ್ಟ್ರಾಂಗ್ ರೆಡ್ ಟುಡೇ. ಕ್ಯಾನ್ ಯು ಸಿ 1.5% ಬಿದ್ದೋಗಿದೆ ಯುರೋಪಿಯನ್ ಮಾರ್ಕೆಟ್ಸ್. ಸೊ ಡೆಫಿನೆಟ್ಲಿ ಇಂಡಿಯನ್ ಮಾರ್ಕೆಟ್ಸ್ ಹ್ಯಾಸ್ ಟು ರಿಯಾಕ್ಟ್ ಟು ದಟ್ ನ್ಯೂಸ್. ಸೊ ಡೈರೆಕ್ಷನಲ್ ಸೆಲ್ಲಿಂಗ್ ಮಾಡೋದ್ರಿಂದ ನಿಮಗೆ ಟೆನ್ಷನ್ ಫ್ರೀ ಆಗಿರ್ತೀರಾ, ಬಿಕಾಸ್ ಮಾರ್ಕೆಟ್ ಏನಾದ್ರು ಬೈ ಚಾನ್ಸು. ಸೊ ಇಲ್ಲಿ ನೀವು ಸಿ ಇ ಸೆಲ್ ಕೊಟ್ಟಿದ್ದೀರ, ಇಲ್ಲೆಲ್ಲೋ ಸಿ ಇ ಸೆಲ್ ಕೊಟ್ರಿ, ಸಿ ಇ ಸೆಲ್ ಬೈ ಚಾನ್ಸ್ ಮಾರ್ಕೆಟ್ಟು ಸೈಡ್ ವೇಸ್ ಇದ್ರು ನೀವೇ ವಿನ್ನರ್ ಬಿಕಾಸ್ ಆಫ್ ಟೀಟಾ ಡಿ ಕೆ. ಬೈ ಚಾನ್ಸ್ ಮಾರ್ಕೆಟ್ ಮೇಲಕ್ಕೆ ಹೋದರೂ ಸಹ ಸಿ ಇ ಪ್ರೀಮಿಯಂ ರೈಸ್ ಆಗಲ್ಲ, ಸ್ವಲ್ಪ ರೈಸ್ ಆಗುತ್ತೆ. ಅದಕ್ಕೆ ನೀವು 20 points ಸ್ಟಾಪ್ ಲಾಸ್ ಹಾಕಿ ಸಿ ಇ ಸೆಲ್ ಕೊಡಿ. ಮಾರ್ಕೆಟ್ ಬೀಳುತ್ತೆ ಅಂದವಾಗ ಪಿ ಐ ಮೀನ್ ಬೀಳುತ್ತೆ ಅಂದಾಗ ಸಿ ಇ ಸೆಲ್ ಕೊಡಿ. ಮೇಲಕ್ಕೆ ಹೋಗುತ್ತೆ ಅಂದವಾಗ ಸಿ ಇಲ್ಲಿ ಮೇಲಕ್ಕೆ ಹೋಗುತ್ತೆ ಅಂತ ಅನಿಸ್ತಾ ಗಟ್ ಫೀಲಿಂಗ್ ಹೇಳ್ತಾ, ಓ ವರ್ಜಿನ್ ಸಿ ಪಿ ಆರ್ ಹತ್ರ ಸಪೋರ್ಟ್ ತೊಗೊಂಡಿದೆ ಅಂತ ಗಟ್ ಫೀಲಿಂಗ್ ಹೇಳ್ತಾ ಯು ಸೆಲ್ ಪಿ. ಸ್ಟಾಪ್ ಲಾಸ್ ಇಸ್ ಓನ್ಲಿ 20 points. ಸೊ ವರ್ಜಿನ್ ಸಿ ಪಿ ಆರ್ ಇನ್ನೆಲ್ಲೆಲ್ಲಿದೆ ಹೇಳಿ, ನೋಡೋಣ ಡೇಟ್ಸು. ಟೆಲ್ ಮೀ ಸಮ್ ವರ್ಜಿನ್ ಸಿ ಪಿ ಆರ್ ಡೇಟ್ಸ್. ಸೊ ದಿಸ್ ಈಸ್ ಅ ಕೈಂಡ್ ಆಫ್ ವರ್ಜಿನ್ ಸಿ ಪಿ ಆರ್ ರೈಟ್, ವಿಚ್ ಈಸ್ ದಿಸ್ ಡೇ 17th May. ಸೊ 17th May, ಸೊ ಈ ಝೋನ್ ಏನು ಆಕ್ಟ್ ಮಾಡುತ್ತೆ, ದಿಸ್ ಈಸ್ ಅ ಝೋನ್ ಆಫ್ ವರ್ಜಿನ್ ಸಿ ಪಿ ಆರ್. ಆ ವರ್ಜಿನ್ ಸಿ ಪಿ ಆರ್ ಹತ್ರ ಮಾರ್ಕೆಟ್ ಓಪನ್ ಆಯ್ತಾ, ಬಿಗ್ ರಿವರ್ಸಲ್ ಬಂತಾ. ಕ್ಯಾನ್ ಯು ಅಬ್ಸರ್ವ್ ದಿಸ್ ಒನ್, 17th May ವರ್ಜಿನ್ ಸಿ ಪಿ ಆರ್, ನೆಕ್ಸ್ಟ್ ಡೇ ಮಾರ್ಕೆಟ್ ವೆಂಟ್ ಟು ದಟ್ ವರ್ಜಿನ್ ಸಿ ಪಿ ಆರ್ ಕೊಲ್ಯಾಪ್ಸ್. ಕಾಣಿಸ್ತಾ ಇದೆಯಾ 17th May ನಿಫ್ಟಿ, ನೆಕ್ಸ್ಟ್ ಇನ್ನೆಲ್ಲಿದೆ ವರ್ಜಿನ್ ಸಿ ಪಿ ಆರ್ ನೋಡಿ. ಸಿ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ಮೆನಿ ರೀಸನ್ಸ್ ಮಾರ್ಕೆಟ್ ಈಸ್ ಸಿ ಅಂಡರ್ಸ್ಟ್ಯಾಂಡ್ ದಿಸ್ ಈಸ್ ಅ ಸಿ ಪಿ ಆರ್. ನೆಕ್ಸ್ಟ್ ಡೇ ಸಿ ಪಿ ಆರ್ ಈಸ್ ಬಿಲೋ ಎಸ್ಟರ್ಡೇ ಸಿ ಪಿ ಆರ್, ಅಲ್ಲೇ ನಿಮಗೆ ಮೈಂಡ್ ಬೇರಿಶ್ ಅಂತ ಅನಿಸ್ಬಿಡ್ತು. ಸಿ ಮಾರ್ಕೆಟ್ಟು ನಿನ್ನೆ ಸಿ ಪಿ ಆರ್ಗಿಂತ ಅವತ್ತು ಕೆಳಗಡೆ ಓಪನ್ ಆಗ್ತಿದೆ, ದಟ್ ಇಟ್ ಸೆಲ್ಫ್ ಸೇಸ್ ಯುವರ್ ಬೇರಿಶ್. ಬಟ್ ಎಷ್ಟೋ ಜನ ಸಿ ಬೈ ಮಾಡ್ತಾರೆ, ಯಾಕೆ ಸರ್ ಅಂದರೆ ಅದು ಟಿಪ್ಸ್ ಕೊಟ್ಟರು ಸರ್ ಅಂತ. ಸಿ ಯು ಲರ್ನ್, ಸಿ ಇಂಟ್ರಾಡೇ ಇಸ್ ಅ ಹಾರ್ಟ್ ವೇರ್ ಯು ಹ್ಯಾವ್ ಟು ಬಿಲ್ಡ್ ಯುವರ್ ಟ್ರೇಡಿಂಗ್ ಸೆಟಪ್, ಯುವರ್ ಓನ್ ಸೆಟಪ್, ಆ್ಯಂಡ್ ಯು ಹ್ಯಾವ್ ಟು ಟೇಕ್ ದ ಟ್ರೇಡ್ ವಿತ್ ಯುವರ್ ಓನ್ ಇಂಟೆನ್ಷನ್ ಆರ್ ಇಂಟ್ಯೂಷನ್ ವಾಟ್ ಎವರ್. ಸೊ ನೀವು ಬೇರೆಯವರಿಂದ ಇನ್ಫ್ಲುಯೆನ್ಸ್ ಆಗಬೇಡಿ, ಬೇರೆಯವರು ಯಾರೋ ಹೇಳಿದ್ರು ಅವರೇನೋ ಹೇಳಿದ್ರು. ಬಟ್ ನೀವು ಇಂಟ್ರಾಡೇ ಟ್ರೇಡರ್ಸು ಗ್ರೂಪ್ ಡಿಸ್ಕಷನ್ ಮಾಡೋದ್ರಿಂದ ಆ ಗ್ರೂಪ್ ಡಿಸ್ಕಷನಲ್ಲಿ ಒಬ್ಬರು ಒಂದು ಪಾಯಿಂಟ್ನ ಮರ್ತುಬಿಡ್ತು, ನಿಮ್ಗೆ ಇದು ಯಾವುದೋ ವರ್ಜಿನ್ ಸಿ ಪಿ ಆರ್ ನಿಮ್ಗೆ ಗೊತ್ತಿತ್ತು, ಬಟ್ ಯಾರ್ದೋ ಬಯಸ್ ಆಗಿಬಿಟ್ರಿ. ಯು ಟೇಕ್ ಡಿಸಿಷನ್ ಬೇಸ್ಡ್ ಆನ್ ದ ಗ್ರೂಪ್, ಯು ವಿಲ್ ಸ್ಪಾಯ್ಲ್ ಯುವರ್. ಸಿ ಟೂ ಗುಡ್ ಟ್ರೇಡರ್ಸ್ ಸಿಟ್ಟಿಂಗ್ ಟುಗೆದರ್ ದೇ ವಿಲ್ ಟ್ರೇಡ್ ವರ್ಸ್ಟ್ ಟ್ರೇಡ್ ಅಂತ, ವರ್ಸ್ಟ್ ಟ್ರೇಡರ್ಸ್ ಆಗಿಬಿಡ್ತಾರೆ. ಟೂ ಗುಡ್ ಟ್ರೇಡರ್ಸ್ ಸಿಟ್ಟಿಂಗ್ ಟುಗೆದರ್ ದೇ ಮೇಕ್ ವರ್ಸ್ಟ್ ಡಿಸಿಷನ್, ಆ್ಯಂಡ್ ದೇ ಕ್ಯಾನ್ ಮೇಕ್ ಓನ್ಲಿ ವರ್ಸ್ಟ್ ಟ್ರೇಡ್, ದೇ ಕ್ಯಾನ್ ನೆವರ್ ಮೇಕ್ ಗುಡ್ ಟ್ರೇಡ್, ಇಟ್ಸ್ ಇಂಪಾಸಿಬಲ್. ಸೊ ಅರ್ಥ ಆಗೋಯ್ತು ಅನ್ಸುತ್ತೆ ನಿಮ್ಮ ಕಾನ್ಸೆಪ್ಟ್. ಎರಡು ಟ್ರೇಡರ್ ಜೊತೆ ಕೂತ್ಕೊಂಡ್ರೆ ಮುಗಿದೋಯ್ತು, ಅಕೌಂಟ್ಗಳು ಝೀರೋ ಆಗುತ್ತೆ. ದಟ್ ಈಸ್ ಅ ರಿಯಾಲಿಟಿ, ಬೇಕಾದ್ರೆ ಅಬ್ಸರ್ವ್ ಮಾಡಿ, ಇಲ್ಲಿ ಬೇಕಾದ್ರೆ ಪೈಲಟ್ ಸ್ಟಡಿ ಮಾಡಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ. ಸೊ ಇಲ್ಲಿ ಬ್ರಾಡ್ ಸಿ ಪಿ ಆರ್ ಸೈಡ್ ವೇಸ್, ಇಯರ್ ಅಗೇನ್ ಬ್ರಾಡ್ ಸಿ ಪಿ ಆರ್, ಬಟ್ ಸ್ಟಿಲ್ ಯು ನೋ ಇಟ್ ವೆಂಟ್ ಅಪ್ ಟು ಎಷ್ಟು, ಆ್ಯಂಡ್ ಅಗೇನ್ ಇಟ್ ಕೇಮ್ ಅಪ್. ಸೊ ಇಲ್ಲಿ ಐ ಡೋಂಟ್ ನೋ, ದೇರ್ ವಾಸ್ ಎ ಸ್ಟ್ರಾಂಗ್ ಸಪೋರ್ಟ್ ಇರ್ಬೋದು, ದ ಸ್ಟ್ರಾಂಗ್ ಸಪೋರ್ಟ್ ಮೇ ಬಿ ಇನ್ ದ ಡೈಲಿ ಕ್ಯಾಂಡಲ್. ಇಲ್ಲಿ ಸಪೋರ್ಟ್ ತೊಗೊಳ್ತೀವಿ, ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಎಷ್ಟುಗೆ ಹೋಯ್ತು, ಎಷ್ಟು ಹತ್ರ ಇಫ್ ಯು ಕ್ಯಾನ್ ಅಬ್ಸರ್ವ್ ಎಷ್ಟು ಹತ್ರ ಏನಾಯ್ತು ನೋಡಿ, ಬಿತ್ತು ಮತ್ತೆ ಒಂದು ಸ್ಮಾಲ್ ಅಪ್ ಮೂವ್ ಬಂತು,
ಮತ್ತೆ ಇಲ್ಲಿ ರಿವರ್ಸಲ್ ಬಂದು ಹೋಗೇ ಬಿಡುತ್ತೆ ಅಪ್ ಟು ಸಿ ಪಿ ಆರ್ ಝೋನ್ಗೆ ಹೋಯ್ತು. ಎಸ್ ಸರ್, ಥರ್ಡ್ ಮೇ ಏನಾಯಿತು? ವರ್ಜಿನ್ ಸಿ ಪಿ ಆರಾ, ನ್ಯಾರೋ ಸಿ ಪಿ ಆರಾ? ಸಿಲ್ ನೋಡಿ, ನ್ಯಾರೋ ಸಿ ಪಿ ಆರ್, ವಿಚ್ ಈಸ್ ದಿಸ್ ಡೇ? ಎಲ್ಲರೂ ಫೋರ್ತ್ ಮೇ ಓಪನ್ ಮಾಡಿ. ಫೋರ್ತ್ ಮೇ ನ್ಯಾರೋ ಸಿ ಪಿ ಆರಾ? ಆ್ಯಂಡ್ ಕ್ಯಾನ್ ಯು ಸಿ ದ ಬಿಗ್ ವೈಲೆಂಟ್ ಮೂವ್? ಬಟ್ ಓನ್ಲಿ ಥಿಂಗ್ ಯು ನೀಡ್ ಟು ಫೈಂಡ್ ವೆದರ್ ಆನ್ ಫೋರ್ತ್ ಮೇ ನಿಫ್ಟಿ ವಾಸ್ ಅ ಡಬ್ಲೆಟಾ ಏನೋ ಚೆಕ್ ಮಾಡಿ. ಡಬ್ಲೆಟ್ ಆಗಿತ್ತಾ ಆಗಿಲ್ಲೋ ಗೊತ್ತಿಲ್ಲ. ಫೋರ್ತ್ ಮೇ ಏನಾಗಿದೆ? ಸಿ ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ದಿಸ್ ಈಸ್ ಆಲ್ಸೋ ನ್ಯಾರೋ ಸಿ ಪಿ ಆರಾ? ಬಟ್ ದಟ್ ಡೇ ಇಟ್ ವಾಸ್ ಟ್ರೇಡಿಂಗ್ ಬಿಲೋ ಸಿ ಪಿ ಆರ್. ಫುಲ್ ಡೇ ಇಟ್ ವೇಸ್ಟೆಡ್ ದ ಟೈಮ್ ಇನ್ ದಿಸ್ ಝೋನ್. ಸಿ ನ್ಯಾರೋ ಸಿ ಪಿ ಆರ್ ಆದಮೇಲೆ ಯು ನೋ ದಟ್ ಡೇ ಕ್ಯಾನ್ ಬಿ ಟ್ರೆಂಡಿಂಗ್ ಡೇ, ಟ್ರೆಂಡಿಂಗ್ ಡೇ. ಬಟ್ ಲಕ್ಕಿಲಿ ದಟ್ ಡೇ ದಿಸ್ ವಾಸ್ ಅ ಟ್ರೆಂಡಿಂಗ್ ಡೇ, ಬಟ್ ದಿಸ್ ವಾಸ್ ನೋ ಟ್ರೆಂಡಿಂಗ್ ಡೇ. ದಿಸ್ ಸಿ ನ್ಯಾರೋ ಸಿ ಪಿ ಆರ್ ಆಗಿದ ತಕ್ಷಣ ಟ್ರೆಂಡ್ ಆಗಲೇಬೇಕಂತ ಯಾವ ಬುಕ್ಕಲ್ಲೂ ಇಲ್ಲ. ಬಟ್ ಯು ನೋ ದಟ್ ಡೇ ಇಟ್ ವಾಸ್ ಎಕ್ಸ್ಟ್ರೀಮ್ ಸೈಡ್ ವೇಸ್. ಬಟ್ ದಿಸ್ ವಾಸ್ ಅ ನ್ಯಾರೋ ಸಿ ಪಿ ಆರ್ ಫೋರ್ತ್ ಮೇ. ಆ್ಯಂಡ್ ಯು ಕ್ಯಾನ್ ಸಿ ಇಲ್ಲಿ ವರ್ಜಿನ್ ಸಿ ಪಿ ಆರ್ ಕ್ರಾಸ್ ಮಾಡ್ತಾ. ವರ್ಜಿನ್ ಸಿ ಪಿ ಆರ್ ಕ್ರಾಸ್ ಮಾಡಿದ್ರೆ ವಾಟ್ ಈಸ್ ಅ ಥಿಂಗ್ ಐ ಟೋಲ್ಡ್? ವೈಲೆಂಟ್ ಮೂವ್ ಬರುತ್ತೆ ಅಂತ ಹೇಳಿದ್ನ. ವೈಲೆಂಟ್ ಮೂವ್ ಬಂತ. ಸಿ ದಿಸ್ ವಾಸ್ ಅ ವರ್ಜಿನ್ ಸಿ ಪಿ ಆರ್, ರೈಟ್? ಥರ್ಡ್ ಮೇ ವರ್ಜಿನ್ ಸಿ ಪಿ ಆರ್, ಫೋರ್ತ್ ಮೇ ವರ್ಜಿನ್ ಸಿ ಪಿ ಆರ್ನ ಕ್ರಾಸ್ ಮಾಡ್ತಾ ಬಿಗ್ ಸುನಾಮಿ ಬಂತ. ಸೊ ನಾವು ಹೌ ಟು ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್, ಹೌ ಟು ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್, ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್. ಸ್ಕ್ಯಾನ್ ಸ್ಕ್ಯಾನ್ ನ್ಯಾರೋ ನ್ಯಾರೋ ಸಿ ಪಿ ಆರ್, ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್, ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್. ಸಿ ವಿಲ್ ಗೆಟ್ ಚಾರ್ಟಿಂಗ್ ಡಾಟ್ ಕಾಮ್. ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಚಾರ್ಟಿಂಗ್. ಸೊ ನೋಡ, ನ್ಯಾರೋ ಸಿ ಪಿ ಆರ್ ಯಾವ್ಯಾವ್ದು ಬಂದಿದೆ ಅಂತ. ಇವತ್ತು ದೀಪಕ್ ನೈಟ್ರೇಟ್ ಬಂದಿದೆಯಂತೆ. ನಿಜವಾಗ್ಲೂ ದೀಪಕ್ ನೈಟ್ ಬಂದಿದೆಯಾ? ಲಾರಸ್ ಲ್ಯಾಬ್ಸ್ ಬಂದಿದೆಯಂತೆ. ಲಾರಸ್ ಲ್ಯಾಬ್ಸ್ ದೀಪಕ್ ನೈಟ್ರೇಟ್ ಸ್ಕ್ಯಾನ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಅಂತ. ದೀಪಕ್ ನೈಟ್ರೇಟ್ ವಾಸ್ ಅ ನ್ಯಾರೋ ಸಿ ಪಿ ಆರ್. ಇಫ್ ಯು ಅಬ್ಸರ್ವ್, ಕ್ಯಾನ್ ಯು ಅಬ್ಸರ್ವ್? ದೀಪಕ್ ನೈಟ್ರೇಟ್ ವಾಸ್ ಅ ಎಕ್ಸ್ಟ್ರೀಮ್ ನ್ಯಾರೋ ಸಿ ಪಿ ಆರ್. ಆ್ಯಂಡ್ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಟೆನ್ ಟು ಮೂವ್ ವೈಲೆಂಟ್ಲಿ. ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸ್ ಟೆನ್ ಟು ಮೂವ್ ವೆರಿ ವೆರಿ ವೈಲೆಂಟ್ಲಿ. ಆ್ಯಂಡ್ ಇಟ್ ಮೂವ್ 8% ಟುಡೇ. ಸಿ ಬುಲ್ಲಿ ಸಿ ಪಿ ಆರ್, ಸಿ ಪಿ ಆರ್ ವಾಸ್ ಬುಲ್ಲಿಶ್. ಮಾರ್ಕೆಟ್ ಓಪನ್ ಬಿಲೋ ಸಿ ಪಿ ಆರ್ ಬಟ್ ಟುಕ್ ಸಪೋರ್ಟ್ ನಿಯರ್ S1 ಆ್ಯಂಡ್ ಇಟ್ ಕ್ರಾಸ್ ಸಿ ಪಿ ಆರ್, ನ್ಯಾರೋ ಸಿ ಪಿ ಆರ್. ಆ್ಯಂಡ್ ಇಟ್ ಕ್ರಾಸ್ ಎಸ್ಟರ್ಡೇ ಹೈ, ಪ್ರೀವಿಯಸ್ ಡೇ ಹೈ ಗಾಟ್ ಬ್ರೋಕನ್. ಒನ್ಸ್ ಪ್ರೀವಿಯಸ್ ಡೇ ಹೈ ಗೆಟ್ಸ್ ಬ್ರೋಕನ್ ಯು ನೋ ವೈಲೆಂಟ್ ಮೂವ್ ಸ್ಟಾರ್ಟ್ಸ್ ಆ್ಯಂಡ್ ಇಟ್ ಇಸ್ ಅ ನ್ಯಾರೋ ಸಿ ಪಿ ಆರ್. ನೆಕ್ಸ್ಟ್ ಇನ್ಯಾವುದಿದೆ ನ್ಯಾರೋ ಸಿ ಪಿ ಆರ್ ಸ್ಟಾಕ್ಸಲ್ಲಿ ಇವತ್ತು? ಲಾರಸ್ ಲ್ಯಾಬ್ಸ್, ಇಂಡಾಲ್ಕೋನು ಇದೆ. ಇಂಡಾಲ್ಕೋ ಇಸ್ ಅ ನ್ಯಾರೋ ಸಿ ಪಿ ಆರ್ ಬಟ್ ಇಟ್ ಈಸ್ ಗೋಯಿಂಗ್ ಡೌನ್. ಲಾರಸ್ ಲ್ಯಾಬ್ಸ್ ಇಸ್ ಅ ನ್ಯಾರೋ ಸಿ ಪಿ ಆರ್ ಫಾರ್ ಟುಡೇ. ಸೊ ಬಿಫೋರ್ ಟೇಕಿಂಗ್ ದ ಟ್ರೇಡ್ ಯು ನೀಡ್ ಟು ಆಸ್ಕ್ ಯುವರ್ ಸೆಲ್ಫ್ 100 questions. ವೈ ಐ ಆಮ್ ಟೇಕಿಂಗ್ ದ ಟ್ರೇಡ್? ವೈ ಲಾರಸ್ ಲ್ಯಾಬ್ಸ್? ಸಿ ಫಸ್ಟ್ ಕ್ವಶನ್, ಪ್ರೀವಿಯಸ್ ಡೇ ಹೈ ಬ್ರೇಕ್ ಮಾಡ್ತಾ ಇವತ್ತು ಲಾರಸ್ ಲ್ಯಾಬ್ಸು. ಪ್ರೀವಿಯಸ್ ಡೇ ಹೈ ಗಾಟ್ ಬ್ರೋಕನ್. ದಿಸ್ ಇಸ್ ಅ ಪ್ರೀವಿಯಸ್ ಡೇ ಹೈ, ಇಟ್ ಗಾಟ್ ಬ್ರೋಕ್. ಆ್ಯಂಡ್ ಯು ನೋ ವಾರ್ನಿಂಗ್ ಕನ್ಸಲ್ಟೇಷನ್ ಆ್ಯಂಡ್ R1 ಗಾಟ್ ಬ್ರೋಕನ್. ಸಿ ಯೂಶಲಿ ಮೋಸ್ಟ್ ಆಫ್ ದ ಟೈಮ್ ಮಾರ್ಕೆಟಲ್ಲಿ ಮೊಮೆಂಟಮ್ ಬರೋದೇ R1 ಆರ್ S1 ಕ್ರಾಸ್ ಮಾಡಿದ್ರೇ, ಇಲ್ಲ ಮೊಮೆಂಟಮ್ ಬರೋಲ್ಲ. ಅದೊಂದು ನೆನ್ಪಿಟ್ಕೊಳ್ಳಿ. ಸೊ ದ ರೂಲ್ಸ್ ಆಫ್ ಸಿ ಪಿ ಆರ್, ವೇರ್ ಇಸ್ ದ ರೂಲ್ಸ್ ಆಫ್ ಸಿ ಪಿ ಆರ್? ರೂಲ್ಸ್ ಆಫ್ ಸಿ ಪಿ ಆರ್. ಸೊ ಇಲ್ಲಿ ರೂಲ್ ನಂಬರ್ 5 ಬರ್ಕೊಂಬಿಡಿ. ರೂಲ್ ನಂಬರ್ 5, ದ ರೂಲ್ಸ್ ಆಫ್ ಸಿ ಪಿ ಆರ್. ಸಿ ಮಾರ್ಕೆಟ್ ಮೂವ್ಸ್ ವೈಲೆಂಟ್ಲಿ ಓನ್ಲಿ ಇಫ್ ಇಟ್ ಕ್ರಾಸಸ್ R1 ಆರ್ S1, ಬಿಕಾಸ್ ದಿಸ್ ಈಸ್ ಅ ವೆರಿ ಇಂಪಾರ್ಟೆಂಟ್ ಸಪೋರ್ಟ್ ಆರ್ ರೆಸಿಸ್ಟೆನ್ಸ್. R1 S1 ಕ್ರಾಸ್ ಮಾಡಿಲ್ಲ ಅಂದರೆ ಅದು ವೈಲೆಂಟ್ ಮೂವ್ ಕೊಡಲ್ಲ. ಬಿಕಾಸ್ ಮೋಸ್ಟ್ ಆಫ್ ದ ಟೈಮ್ ಮಾರ್ಕೆಟು ಸಿ ಪಿ ಆರು, R1 S1 ಇದೇ ಝೋನಲ್ಲೇ ಟ್ರೇಡ್ ಆಗುತ್ತೆ. ಅಂದರೆ ಅದೇ ಝೋನಲ್ಲಿ ಟ್ರೇಡ್ ಆದರೆ ಇಟ್ ಈಸ್ ವಿ ಕ್ಯಾನ್ ಸೇ ಸೈಡ್ ವೇಸ್. ಓನ್ಲಿ ಇಫ್ R1 ಆರ್ S1 ಇಸ್ ಕ್ರಾಸ್ಡ್ ಆ್ಯಂಡ್ ಮಾರ್ಕೆಟ್ ಆಸ್ ಟು ಸಸ್ಟೈನ್ ಅಬೌವ್ R1 ಫಾರ್ ಅಟ್ಲೀಸ್ಟ್ 15-20 minutes ಸಸ್ಟೈನ್ ಆಗಬೇಕು. ಸೊ R1 ಆರ್ S1 ಮೇಲೆ 15-20 ನಿಮಿಷ ಸಸ್ಟೈನ್ ಆಗಬೇಕು. ಅದ್ರ ಮೇಲೆ ಕ್ಲೋಸಿಂಗ್ ಕೊಟ್ಟು ಅಲ್ಲೇ ನಿಂತ್ಕೋಬೇಕು.
आर वन क्रास मत रिवर्स बंद चांसे सती अरे आर वन मेल निंतक शक्ति इला आर वन आंड एस वन इज जस्ट लाइक अ वेरी इंपारटेंट जोन फॉर द मार्केट अल 15 टू 20 मिनट सस्टेन आयता नोड़क सस्टेन मात्र वी कैन टेक अ ट्रेड सो टुडे लारस लैब्स इज अ नैरो सीपीआर एंड यू कैन सी अ बिग सुनामी इन दिस स्टॉक इवत मारुति ऐन आगे नोड़ी मारुति यो सीपीआर नैरो सीपीआर मारुति सुजुकी इंडिया सो टुडे मारुति वाज आल्सो काइंड ऑफ अ नैरो सीपीआर राइट मारुति वाज आल्सो अ काइंड ऑफ नैरो सीपीआर एंड इट वाज अ बुली सीपीआर एंड इट वेंट टू आर ओ आलमोस्ट आर वन आर टू आर थ्री भी टच हो गया नाउ इट इज स्ट्रगलिंग नियर आर टू सी तरह नैरो सीपीआर स्टॉक्स नहीं स्कैन ट्रेड हे स्कैन गो टू गूगल एंड टाइप नैरो सीपीआर स्टॉक्स नेक्स्ट लेट्स से इवत मार्केट क्लोज आयत इवत 5 गंटे स्कैन नैरो सीपीआर स्टॉक्स फॉर टुमारो अंत इवते सिक्कबिडुत्ते नाळे बेळगे नोडो आवश्यकता इल्ल इवत्ते नीवु रिसर्च माडि बरेदु इट्कोबहुदु नैरो सीपीआर स्टॉक्स फॉर टुमारो वन्स द मार्केट इज क्लोज्ड आफ्टर 3:30 वी कैन चेक सीपीआर हेंगिरुत्ते नाळेगे अंत बिकॉज वी विल गेट सीपीआर फार्मूला ओपन हई लो क्लोज एल्ल सिगोदु एष्टोत्तिगे नमगे 3:30 आदमेले सिक्कबिडुत्ता CPR calculations easily ಇಲ್ಲೇ ಮಾಡುತ್ತೆ ಸಿಲ್ಲ ನಿಮಗೆ ನಾಳೆ ನಿಫ್ಟಿ ಹೆಂಗೆ CPR ಹೆಂಗಿರುತ್ತೆ ಅಂತ ನೀವು ಕಂಡುಹಿಡಿಬೇಕು ಲೆಟ್ಸ್ ಸೇ ನಾಳೆ ನಿಫ್ಟಿ CPR ಬ್ರಾಡ್ ಸೈಡ್ ವೇಸ ಅಲ್ಲ ನ್ಯಾರೋನ ಅಂತ ಕಂಡುಹಿಡಿಬೇಕು ನಾಳೆ ನಿಫ್ಟಿ CPR ಬ್ರಾಡ್ ನ್ಯಾರೋನ ಅಂತ ಕಂಡುಹಿಡಿಬೇಕು ಅದೇ ಹೆಂಗ್ ಕಂಡುಹಿಡಿಯೋದು ವಿ ಕ್ಯಾನ್ ಗೋ ಟು ದಿಸ್ ಒನ್ ಅಂಡ್ ಟೈಪ್ ಟುಮಾರೋ CPR ಇಲ್ಲಿದೆ ನೋಡಿ ಸರ್ CPR ಪ್ರೈಸ್ ಆಕ್ಷನ್ ಟುಡೇ ಅಂಡ್ ಟುಮಾರೋ ಇದರಲ್ಲಿ ಬರ್ಬೋದೇನೋ ಅನ್ಸುತ್ತೆ ನಾಳೆ CPR ನೋಡೋಣಿದೆ ನಾಳೆ CPR ಬಂದ್ಬಿಡುತ್ತೆ ನೋಡಿ ಸರ್ ನಾಳೆ CPR ಏನಿದೆ ಅಂತ ಇವತ್ತೇ ಕಂಡುಹಿಡಿಯಬಹುದು ಬಟ್ ಮಾರ್ಕೆಟ್ ಅವರ್ಸ್ ಆದಮೇಲೆ ಚೆಕ್ ಮಾಡಿ ಗೋ ಟು ಇಂಡಿಕೇಟರ್ಸ್ ಟೈಪ್ CPR ಟುಡೇ ಆ್ಯಂಡ್ ಟುಮಾರೋ ಅಂತ ಟೈಪ್ ಮಾಡಿ ಸಿನ ತುಂಬ ಇದ್ದಾವೆ ಸದ್ಯಕ್ಕೆ ನಮಗೆ ಇದು ಯಾವುದೋ ಒಂದು ಬರ್ತಾ ಇದೆ ಸೊ CPR ಪ್ರೈಸ್ ಆಕ್ಷನ್ ಟುಡೇ ಆ್ಯಂಡ್ ಟುಮಾರೋ ಬುಲ್ ಲೆಗಸಿ ಅಂತಿದೆ ನೋಡಿ ಲೆಗಸಿ ಸಿ ಪೈನ್ ಎಡಿಟರ್ ಕೋಡಿಂಗ್ ಗೊತ್ತಿದ್ರೆ ನಾವು ಸಹ ಇದೆಲ್ಲ ವಿ ಕ್ಯಾನ್ ಡೂ ದಿಸ್ ನಾಳೆ CPR ಇವತ್ತೇ ನೋಡ್ಬೋದು ನೀವು ನಾಳೆ ಬುಲ್ಲಿ ಇದು ನ್ಯಾರೋನಾ ಬುಲ್ಲಿ CPR ಬೇರಿ CPR ಬ್ರಾಡ್ CPR ಎಲ್ಲ ಇವತ್ತೇ ನೋಡ್ಕೋಬೋದು ಸೊ ಇವಾಗ ನೋಡೋದ್ರಿಂದ ಪ್ರಯೋಜನ ಇಲ್ಲ ನಾಳೆ ಇವತ್ತು 3:30 ಆದಮೇಲೆ ನೋಡಿ ಸೊ ಅದನ್ನು ಫೇವ್ರೇಟ್ ಮಾಡ್ಕೊಂಬಿಡಿ ಫೇವ್ರೇಟ್ ಮಾಡ್ಕೊಂಡ್ರೆ ಮತ್ತೆ ಮತ್ತೆ ಹುಡುಕೋ ಅವಶ್ಯಕತೆ ಇಲ್ಲ ಸೊ ಹೋಗಿ CPR ಟುಡೇ ಅಂತ ಹಾಕಿದಾಗ ಸೊ ಇಲ್ಲಿ ಫೇವ್ರೇಟ್ ಕಾಣಿಸ್ತಾ ಯು ಆ್ಯಡ್ ಇಟ್ ಟು ದ ಫೇವ್ರೇಟ್ ಲಿಸ್ಟ್ ಸೊ ಮತ್ತೆ ಮತ್ತೆ ಹುಡುಕೋ ಅವಶ್ಯಕತೆ ಇಲ್ಲ ಅದು ಫೇವ್ರೇಟ್ಸಲ್ಲಿ ಬಂದು ಸೇವ್ ಆಗಿರುತ್ತೆ ಫೇವ್ರೇಟ್ಸಲ್ಲಿ ನೋಡಿ ಏನೇನೋ ಹಾಕಿಟ್ಟಿದ್ದೀವಿ ತುಂಬಾ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಅದರಲ್ಲಿ ಸ್ವಲ್ಪ ಜನಕ್ಕೆ ಅದೇನೋ ಸಾಫ್ಟ್ವೇರ್ ಕೊಡ್ತೀನಿ ಅಂತ ಹೇಳಿರ್ತಾರೆ ನಿಮ್ಮ ಸಾಫ್ಟ್ವೇರ್ದೊಂದು ಟೂಲಿ ಸಾಫ್ಟ್ವೇರ್ದೊಂದು ಇದಿದೆ ಆಫ್ ಟ್ರೆಂಡ್ ಆಫ್ ಟ್ರೆಂಡ್ ಅಂತ ಹಾಕಿ ಎಲ್ಲರೂ ಸಾಫ್ಟ್ವೇರ್ ಯಾರಿಗಾದರೂ ಬೇಕಾದರೆ ನೋಡಿ ನನಗೆ ಕೊಡಿ ದುಡ್ಡು ಕೊಡಿ ನಾನೇ ಕೊಡ್ತೀನಿ ಆಫ್ ಟ್ರೆಂಡ್ ಅಂತ ಹಾಕಿ ಜಸ್ಟ್ ಟೈಪ್ ಆಫ್ ಟ್ರೆಂಡ್ ಎವ್ರಿವನ್ ಅದೇ ಬೈ ಸೆಲ್ ಕೊಡುತ್ತೆ ಬೈ ಕೊಟ್ಟರೆ ಬೈ ಮಾಡಿ ಸೆಲ್ ಕೊಟ್ಟರೆ ಸೆಲ್ ಮಾಡಿ ವರ್ಕೌಟ್ ಆದರೆ ನೋಡೋಣ ಆಫ್ ಟ್ರೆಂಡ್ HALF TRENDಆಫ್ ಟ್ರೆಂಡ್ ಸಪ್ಲೈ ಮಾಡಿ ಅದನ್ನು ಆಫ್ ಟ್ರೆಂಡ್ನ ಆಫ್ ಟ್ರೆಂಡ್ ಕೈಂಡ್ ಆಫ್ ಅ ಸೂಪರ್ ಟ್ರೆಂಡ್ ಓನ್ಲಿ ಇದನ್ನು ಎಷ್ಟೋ ಜನ ಯೂಸ್ ಮಾಡ್ಕೋತಾರೆ ಆಫ್ ಟ್ರೆಂಡ್ನ ಆಫ್ ಟ್ರೆಂಡಲ್ಲಿ ಬೈ ಇದ್ದರೆ ಬೈ ಸೆಲ್ ಇದ್ದರೆ ಸೆಲ್ ನೋಡಿ ಆಫ್ ಟ್ರೆಂಡಲ್ಲಿ ನಮಗೆ ಸೆಲ್ ಕೊಟ್ಬಿಡ್ತು ಯಾವಾಗ ಇಲ್ಲೇ ಸೆಲ್ ಕೊಟ್ಟಿದೆ ನೋಡಿ ಎಷ್ಟೊತ್ತಿಗೆ 11:35 ಸೆಲ್ ಕೊಟ್ಟಿದೆ 11:35 ಸೊ ನಾವು ಬ್ಲೈಂಡ್ಲಿ ಒಂದು ಕಾಲ್ನ ಸೆಲ್ ಮಾಡಿ 20 points ಸ್ಟಾಪ್ ಲಾಸ್ ಹಾಕಿದ್ರು ವೆರಿ ಗುಡ್ ಪ್ರಾಫಿಟ್ ಉಡ ಮೇಡ್ ನಿನ್ನೆ ಆಫ್ ಟ್ರೆಂಡ್ ಯಾವಾಗ ಸೆಲ್ ಕೊಡ್ತು ನೋಡಿ ನಿನ್ನೆ ಎಷ್ಟೇ ಆಫ್ ಟ್ರೆಂಡ್ ಯಾವಾಗ ಸೆಲ್ ಕೊಟ್ಟಿದ್ದು ಅಬ್ಸರ್ವ್ ಮಾಡಿ ವರ್ಕ್ ಆಯ್ತು ಆಫ್ ಟ್ರೆಂಡು ಏನೋ ನೀವೇ ಹೇಳಬೇಕು ನಾನು ಇದನ್ನೆಲ್ಲ ನಂಬಲ್ಲ ಬಟ್ ನೀವು ನಂಬಂಗಿದ್ರೆ ನಂಬ್ರಿ ಸಿ ಎಸ್ಟರ್ಡೇ ಆಫ್ ಟ್ರೆಂಡು ಇಲ್ಲೇ ಸೆಲ್ ಕೊಟ್ಟಿದೆ ನೋಡಿ ಸಿ ಎನಿ ಹೌ ಯು ಆರ್ ಡೂಯಿಂಗ್ ಡೈರೆಕ್ಷನಲ್ ಸೆಲ್ಲಿಂಗ್ ರೈಟ್ ಬರೀ 1,000 rupees ಸ್ಟಾಪ್ ಲಾಸ್ ಹಾಕಿ ಒಂದು ಕಾಲ್ ಸೆಲ್ ಮಾಡಿದ್ರು ನೋಡಿ ಎಸ್ಟರ್ಡೇ ಕೂಡ ಮೇಡ್ ಬಿಗ್ ಮನಿ ನಿನ್ನೆ 1:15 ಆಫ್ ಟ್ರೆಂಡ್ ಸೆಲ್ ಕೊಟ್ಟಿದೆ ಆ್ಯಂಡ್ ಅದೇ ಥರ ನಡ್ಕೊಂಡಿದೆ ಮಾರ್ಕೆಟ್
ಇದೇ ಸಾಫ್ಟ್ವೇರು ಜಿ ಬೊಂಬಾ ಸಾಫ್ಟ್ವೇರ್ ಅಂತ ಕರೀತೀವಿ. ವರ್ಕ್ ಆಗ್ಬೋದು, ಆಗದೇನೆ ಇರ್ಬೋದು, ಬಟ್ ಇದನ್ನು ಬ್ಯಾಕ್ ಟೆಸ್ಟ್ ಮಾಡಿ. 1 ಮಂತ್ ಏನು ಅರ್ಜೆಂಟ್ ಇಲ್ಲಲ್ಲ, 1 ತಿಂಗಳು ಬರೀ ಆಫ್ ಟ್ರೆಂಡು, ಎಮ್ ಎ ಸಿ ಡಿ, ಸಿ ಪಿ ಆರ್, ಎಮ್ ಪ್ಯಾಟ್ರನ್, ಡಬ್ಲ್ಯೂ ಪ್ಯಾಟ್ರನ್, ಇಷ್ಟೇ, ಬೇರೆ ಇನ್ನೇನು ಬೇಡ. ಸೊ ಆಫ್ ಟ್ರೆಂಡೆಲ್ಲ ಬೇಡ ಸರ್, ನನಗೆ ಪ್ರೈಸ್ ಆ್ಯಕ್ಷನ್ ಚೆನ್ನಾಗಿ ಗೊತ್ತಿದೆ. ಪ್ರೈಸ್ ಆ್ಯಕ್ಷನೇ ಗೊತ್ತಲ್ಲ ಸರ್, ಆ್ಯಸ್ ಪರ್ ಪ್ರೈಸ್ ಆ್ಯಕ್ಷನ್ ಎಷ್ಟೇ, ವಾಟ್ ಇಸ್ ದ ಪ್ರೈಸ್ ಆ್ಯಕ್ಷನ್? ಇಲ್ಲಿ ಸಪೋರ್ಟ್ ಬ್ರೇಕ್ ಆಯ್ತಲ್ಲ, ಸಪೋರ್ಟ್ ಗಾಟ್ ಬ್ರೋಕನ್, ಸೆಲ್ ಟ್ರೇಡ್. ಆ್ಯಂಡ್ ಟುಡೇ ಕೈಂಡ್ ಆಫ್ ಸಿ ಪಿ ಆರ್, ಈ ಸಿ ಪಿ ಆರ್ ಝೋನ ಬ್ರೇಕ್ ಮಾಡ್ತಲ್ಲ, ಸೆಲ್ ಟ್ರೇಡ್. ಆ್ಯಂಡ್ ಇಲ್ಲಿ ವರ್ಜಿನ್ ಸಿ ಪಿ ಆರ್ ಇದೆ, ವರ್ಜಿನ್ ಸಿ ಪಿ ಆರ್ ಝೋನ್ ಹತ್ರ ನೋಡಿ ಮತ್ತೆ ಮಾರ್ಕೆಟು, ಅಲ್ಲಿ ರಿವರ್ಸಲ್ ತೊಗೊಂತ ಇದೆ. ವರ್ಜಿನ್ ಸಿ ಪಿ ಆರ್ ಹತ್ರ ರಿವರ್ಸಲ್ ತೊಗೊಳುತ್ತಾ ಸಸ್ಟೇನ್ ಆಗುತ್ತಾ ನೋಡೋಣ. ಸೊ ಇವಾಗ ನೀವು ಟ್ರೇಡ್ ಇಲ್ಲಿ ತೊಗೋಬೋದು, ಯಾವಾಗ, ಇವಾಗಲ್ಲ, ಇಲ್ಲಿ ಬಿದ್ದು ಮತ್ತೆ ಇಲ್ಲೊಂದು ಗ್ರೀನ್ ಕ್ಯಾಂಡಲ್ ಬರಬೇಕು. ಇಲ್ಲಿ ಗ್ರೀನ್ ಕ್ಯಾಂಡಲ್ ತೊಗೊಂಡು ಬಂದರೆ, ಡಬ್ಲ್ಯೂ ಪ್ಯಾಟ್ರನ್ ಬಂದರೆ, ಯು ಕ್ಯಾನ್ ಗೋ ಫಾರ್ ಬೈ ಟ್ರೇಡ್ ನೌ ಆಲ್ಸ್, ಬಿಕಾಸ್ ಇಟ್ ಈಸ್ ಇನ್ ದ ಸ್ಟ್ರಾಂಗ್ ಝೋನ್, ವರ್ಜಿನ್ ಸಿ ಪಿ ಆರ್ ಝೋನಲ್ಲಿದೆ ಅದು. ಸಿಸ್ಟ್ ಮಾಡಿ ಇಂಟ್ರಾಡೇಲಿ ಯಾವ ಕಾರಣಕ್ಕೂ ನೇಕೆಡ್ ಕಾಲ್ ಬೈ ಪುಟ್ ಬೈ ಮಾಡೋಕೆ ಹೋಗ್ಬೇಡಿ. ಬೈ ಬಿಕಾಸ್ ಇವತ್ತರ ನಿಮ್ಮ ಹತ್ರ 10 ಲಕ್ಷ ಇದ್ರೆ ನೀವು 100 ಲಾಟ್ ಹೊಡೆದ್ಬಿಡ್ತೀರಿ ಇವತ್ತು, ಟೆಂಪ್ಟ್ ಆಗಿ, ಬಿಕಾಸ್ ಮಾರ್ಕೆಟ್ ವಿಲ್ ಟೆಂಪ್ಟ್. ಇಲ್ಲಿ ನೀವು ಇಲ್ಲಿ ಸಿ ಬೈ ಮಾಡಿರ್ತೀರ, ಬಿದೋಗುತ್ತೆ. ಫಸ್ಟ್ ಇಲ್ಲೊಂದು 20 ಲಾಟ್ ಹೊಡೆದಿರ್ತೀರ, ಇಲ್ಲಿ ಆವ್ರೇಜ್ ಮಾಡೋಕ್ಕೆ 50 ಲಾಟ್ ಹಾಕ್ತೀರ, ಮತ್ತೆ ಬೀಳ್ತದೆ ಇನ್ನೊಂದು 50 ಲಾಟ್ ಹಾಕ್ತೀರ, ಟೋಟಲ್ 100-150 ಲಾಟ್ ಹಾಕ್ಬಿಡ್ತೀರ, ನಿಮಗೆ ಗೊತ್ತಿಲ್ಲ. ಬಿಕಾಸ್ ಮೈಂಡ್ ಈಸ್ ನಾಟ್ ಇನ್ ಯುವರ್ ಕಂಟ್ರೋಲ್. ಸೊ ವೈಲ್ ಡೂಯಿಂಗ್ ಟ್ರೇಡಿಂಗ್, ಮಾರ್ಕೆಟ್ಟು ನಿಮ್ಮನ್ನು ಅದರದೇ ಆದ ಲೋಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ. ಇಲ್ಲಿದ್ದರೆ ಇಲ್ಲಿ ದೇಹ ಮಾತ್ರ ಇರುತ್ತೆ, ಮೈಂಡ್ ಇಲ್ಲಿರಲ್ಲ. ಏನಾದರೂ ಮಾತಾಡ್ಸೋಕ್ಕೋರೆ ಹೊಡೆಯೋಕ್ಕೆ ಬರುತ್ತೆ, ಮೈಂಡ್ ಅಂತೂ ಇಲ್ಲಿರಲ್ಲ. ಬಿಕಾಸ್ ಮಾರ್ಕೆಟ್ ಅನ್ನೋದು ಒಂದು ಮಾಯಾ ನಗರ, ಒಂದ್ಸತಿ ನೀವು ಮಾಯಾ ಒಳಗಡೆ ಸಿಕ್ಕಾಕೊಂಡ್ರೆ ನಿಮ್ಮ ಮಾತು ನೀವೇ ಕೇಳೋದು. ಅದು ಟ್ರೇಡೆಲ್ಲ ಆದಮೇಲೆ ಗೊತ್ತಾಗುತ್ತೆ, 1.5 ವರ್ಷ ಆದಮೇಲೆ ಯಾಕೆ ಹಿಂಗೆ ಮಾಡಿದೆ ನಾನು, ಏನಾಗಿತ್ತು ನನ್ನ ಬುದ್ಧಿಗೆ ಅಂತ ಅನಿಸುತ್ತೆ. ಅನಿಸ್ಲೇಬೇಕು, ಅನಿಸಿದ್ಯಾ? ಅಂದರೆ ಮಾರ್ಕೆಟ್ ಅನ್ನೋದು ಒಂದು ಮಾಯಾ ನಗರ, ಒಂದ್ಸತಿ ಇಂಟ್ರಾಡೇಗೆ ಅಡಿಕ್ಷನ್ ಆದರೆ ನಿಮ್ಮ ಮಾತು ನೀವೇ ಕೇಳಲ್ಲ.